ಶರಣಂ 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 ದೇವಿ ಕೃಪಾಕರೇ ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ ಪಾಲಿಸಿ ಅನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆಯ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ದೇವಿ ಕೃಪಾಕರೇ ದೇವಿ ಕೃಪಾಕರೇ ತಂದೆ ದೇವ ಮೇಘರಾಜ ಏನಪ್ಪ ನನ್ನ ಲೀಲೆಯನ್ನು ತಿಂಗಳ ಗಟ್ಟಲು ರೈತರು ತಂದು ಬೀಜ ಗೊಬ್ಬರವನ್ನು ತಂದು ಬಿತ್ತಿದ್ರು ರೈತರಿಗೆ ಒಂದಿಡೀ ಬೀಜ ಗೊಬ್ಬರವನ್ನೇ ಕೊಡದೆ ಈ ರೀತಿ ರೈತರನ್ನೇ ಕಣ್ಣೀರು ಹಾಕಿಸುತ್ತಿರಲಿಲ್ಲಪ್ಪ ನೀನು ಅಯ್ಯೋ ಯಾಕೆ ನಮ್ಮಂಥ ರೈತರನ್ನು ಈ ರೀತಿ ಗೋಳಾಡಿಸುತ್ತಿರುವೆ ನೀನು ಈ ರೀತಿ ಆದರೆ ನಮ್ಮಂಥ ರೈತರು ಉದ್ಧಾರವಾಗುವುದಾದ್ರೂ ಹೇಗೆ ತಂದೆ ಹೇಗೆ ಆದಷ್ಟು ಬೇಗನೆ ನಮ್ಮಂಥ ರೈತರ ಬಾಳಿಗೆ ಬೆಳಕಾಗಿ ಬಾ ತಂದೆ ಬೆಳಕಾಗಿ ಬಾ ನಿರ್ಮಲಾ ತಂಗಿ ನಿರ್ಮಲಾ ಯಾರು ಓಹೋ ಅಣ್ಣ ಬಾ ಅಣ್ಣ ಈಗ ಬಂದೇನಾ ಹೌದಮ್ಮ ತಂಗಿ ಹೊಲಕ್ಕೆ ಹೋಗಿ ಹೀಗೆ ತಾನೇ ಬಂದೆ ಹೊಲದಲ್ಲಿ ಹೋಗಿ ಕುಳಿತು ಭತ್ತದ ಪೈರವನ್ನು ನೋಡಿದರೆ ಈ ರೈತನ ಒಡಲಿಗೆ ಬೆಂಕಿಟ್ ಅಂತ ಆಯ್ತಮ್ಮ ಬೆಂಕಿಟ್ ಅಂತ ಆಯ್ತು ಅಣ್ಣ ಮಳೆ ಆಗಲಿಲ್ಲವೆಂದು ತಿಳಿದುಕೊಂಡು ಯಾಕಣ್ಣ ನಿನ್ನ ಮನಸ್ಸಿಗೆ ಇಷ್ಟೊಂದು ತಾಪ ಮಾಡಿಕೊಳ್ತಾ ಇದೆಯಣ್ಣ ಹಿಂದೆಲ್ಲ ನಾಳೆ ಆದ್ರೂ ಖಂಡಿತವಾಗಲೂ ನಮ್ಮಂತ ರೈತರಿಗೆ ಆ ಮೇಘರಾಜ ಕಣ್ಣು ತೆರೆದೇ ತೆರೆಯುತ್ತಾನೆ ಪ್ರಯೋಜನ ಇಲ್ಲಮ್ಮ ತಂಗಿ ಸತ್ತ ಮೇಲೆ ಹಳ್ಳರಿದರೇನು ಸತ್ತ ಹಣಕ ಸಿಂಗಾರ ಮಾಡಿದರೇನು ಯಾವತ್ತಿಗೆ ಪ್ರಯೋಜನ ಇಲ್ಲ ತಂಗಿ ಯಾವತ್ತಿಗೆ ಪ್ರಯೋಜನ ಇಲ್ಲ ಅದನ್ನಿದ್ದಾಗಿ ರೈತನ ಹಿತಮತಿನಿಂದ ಕರುಣೆ ಜಾಸ್ತಿ ಆಗಿ ಇದನ್ನೆಲ್ಲ ಕಂಡು ನಮ್ಮಂತ ಬಡ ರೈತರ ಕೂಡ ನೇಣು ಹಾಕಿಕೊಂಡು ಸಾವಿಗೆ ಶರಣಾಗಬೇಕನಿಸುತ್ತದೆ ಅಮ್ಮ ಶರಣಾಗಬೇಕನಿಸುತ್ತದೆ ಅಣ್ಣ ಎಂತ ಹೇಳಿದ್ರದ ಮಾತುಗಳನ್ನು ಮಾತನಾಡಿದೆಯಣ್ಣ ನೀನು
ಸಂಪರ್ಕಿಸಿ ಮೇವು ಯರ್ಜರಿ ಹಾಗೂ ಮುತ್ತು ಪೂಜಾರಿ ಬಂತು ನೋಡು ರಾಯಣ್ಣನ ಹಬ್ಬ, ಆರ್ತಲಿ ರಾಯಣ್ಣನ ಭಂಡಾರದ ಬಾವುಟ. ನಿಲ್ಲದಿರಲಿ ಈ ಕುರುಬರ ಹುಡುಗರ ಆರ್ಭಟ. ಮಿಂಚು ಹೊಡೆದು ಆಕಾಶದಲ್ಲಿ, ಭೂಕಂಪ ಆಗೋದು ಭೂಮಿಯಲ್ಲಿ, ಸುನಾಮಿ ಬರೋದು ಸಮುದ್ರದಲ್ಲಿ. ಆದ್ರೆ ಈ ಆಲ್ಮತದಲ್ಲಿ ಶಂಕರ ಬರೋದು ಈ ನಡು ಟೇಜಿನಲ್ಲಿ. ಸೂರ್ಯ ಬಿಸಿಲಿದ್ದಾಗ ಉರಿ ಜಾಸ್ತಿ. ನಮ್ಮೂರಲ್ಲಿ ನನ್ನ ಕಂಡ್ರ ಉರ್ಕೊಳ್ಳೋರು ತುಂಬನ ಜಾಸ್ತಿ. ಉರ್ಕೊಳ್ಳೋರಿರುವಾಗ ಉರ್ಸೋದು ತುಂಬನ ಜಾಸ್ತಿ. ಭಕ್ತಿ ಅಂತಕ್ ಬಂದರ ಭಂಡಾರ ಹಸಿವೆ, ರೋಸದಿಂದ ಬಂದರ ಕುರಿ ಹಾಲು ಕುಡಿಸ್ತೀವಿ. ಶಕ್ತಿ ಅಂತ ಬಂದರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂಗ ಅಡ್ಡ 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 ಸಿಳು ಹಾಕಿ ಬಿಡ್ತೀವಿ. ಅಣ್ಣ ಎಂತ ಹೇಳಿತನದ ಮಾತನಾಡ್ತೀಯ ಅಣ್ಣ ನೀನು. ಮಳೆ ರಾಯ ಕೈ ಕೊಟ್ಟರೆ ಸಾವಿಗೆ ಶರಣಾಗಿ ಮೇಳು ಹಾಕಿಕೊಳ್ಳೋದು ಗಂಡಸ್ತರ ಕೆಲಸ ಅಲ್ಲ ಅಣ್ಣ. ನರ ಸತ್ತ ನಮರ್ತ ಅನ್ನತಾರ. ದೇವರ ದುಡಿಯಲು ವರ್ಜರ ಕಾಲ ದೇಯ ಕೊಟ್ಟಿದ್ದೇನೆ. ಈ ಊರಿನಲ್ಲಿ ಆಗದಿದ್ರು ಮುಂದಿನ ಊರಿಗೋಗಿ ದುಡಿದು ಜೀವನ ಸಾಗಿಸೋಣ. ಎಲ್ಲಿ ಹೋಗಿ ದುಡಿದರೆ ಶಂಕರ, ಹಗಲಿರಲು ದುಡಿದರು ನಮ್ಮ ಹೊಟ್ಟಿಗೆ ಬಟ್ಟಿಗೆ ಮಾತ್ರ ಸಾಲೋದಿಲ್ಲ. ಹೀಗೆ ಸಾಲ ಮಾಡಿದ ಸಾಲವನ್ನು ಹೇಗೆ ಹರಿದುಕೊಳ್ಳದ ಶಂಕರ? ಸಾಲ ಹೇಗೆ ಹರಿದುಕೊಳ್ಳದು ಅಣ್ಣ? ಸಾಲಕ ಚಿಂತಿಸಿ ಸೊಣ್ಣಾಗಿ ಸ್ವರ್ಗ ಬೇಡ ಅಣ್ಣ. ಇಡೀ ನಮ್ಮ ಭಾರತ ದೇಶನೇ ಸಾಲಕ ಸಿಲುಕಿರುವಾಗ ನಮ್ಮಂತ ಬಡ ರೈತರು ಸಾಲ ಮಾಡುದು ತಪ್ಪೇನಣ್ಣ? ತಪ್ಪು. ನೋಡೋಣ, ಸಾಲ ಮರಿದವನು ಹರಿ ಸಾಯ್ಲಿಲ್ಲ, ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯ್ಲಿಲ್ಲ. ಜೀವನ ಇರೋವರೆಗೂ ಗಂಡಸಾಗಿ ದುಡ್ದು ಎಲ್ಲಾದ್ರೂ ಆ ಸಾಲ ಹರಿಯೋಣ. ಅಣ್ಣ, ಕೈಯಲ್ಲಿ ಏನು ಹಿಡಿದುಕೊಂಡು ಬಂದಿರಲಿಲ್ಲಣ್ಣ? ಏನ್ ತೆಗೆದುಕೊಂಡು ಬಂದಿಯಣ್ಣ ನಿನ್ನ ತಂಗಿಗೆ? ಹೌದಮ್ಮ ತಂಗಿ, ನಿನಗಾಗೆ ತಂದಿದ್ದು. ಏನ ತಂದಿದೆಯೋ ಶಂಕರ ನನ್ನ ತಂಗಿ ಮುದ್ದಿನ ತಂಗಿಗೆ? ಅಣ್ಣ, ಒಬ್ಬಳೆ ಹೆಣ್ಣು ಮಕ್ಕಳಂತ ಅವ್ರಿಗೆ ಹೊಸ ಸೀರೆನ ಉಡಿಸಿ ಅವರ ಮನಸ್ಸನ್ನು ಆನಂದ ಪಡಿಸಬೇಕಂತೇಳಿ ಹೊಸ ಸೀರೆ ತೆಗೆದುಕೊಂಡು ಬಂದಿನಣ್ಣ ನಿನ್ನ ತಮ್ಮ ಶಂಕರ. ಹೋಗಣ್ಣ. ಅಣ್ಣ, ಇಷ್ಟೊಂದು ದುಡ್ಡು ಕೊಟ್ಟು ಸೀರೆಯನ್ನು ಏಕೆ ತರ್ಲಿಕ್ಕೆ ಹೋಗಿದ್ದೀಯಣ್ಣ? ಇದೇ ದುಡ್ಡು ಏನಾದ್ರೂ ಇದ್ದಿದ್ರೆ ಒಂದು ವಾರ ನಮ್ಮ ಹೊಟ್ಟೆಗಾದ್ರೂ ಆಗ್ತಿತ್ತಣ್ಣ. ಏಕೆ ತಂದು ತೆಗೆದುಕೊಂಡು ಬಂದೆ? ಏ ಹುಚ್ಚಮ್ಮ, ನಿನ್ನ ಸಂತೋಷಕ್ಕಿಂತ ಹೆಚ್ಚು
ನಮ್ಮ ಹೊಟ್ಟಿಗೆ ಕೂಳು ಹಾಕಿಕೊಳ್ಳೋದು ಹೆಚ್ಚಿಂದೆ. ನೋಡಮ್ಮ ತಂಗಿ, ಹೊಟ್ಟೆ ಇರದಿದ್ದರೂ ಈ ಸಮಾಜಕ್ಕೆ ಗೊತ್ತಾಗೋದಿಲ್ಲ. ಅದೇ ಒಂದು ಹೆಣ್ಣಿಗೆ ಮಾಡ್ತಿರೋ ಸಂಪ್ರದಾಯ ನಾನು ಮಾಡದಿದ್ದರೆ ಈ ಸಮಾಜ ಜನರು ಏನೇನಿತ್ತರ ಗೊತ್ತೇನಮ್ಮ ತಂಗಿ? ಇಬ್ಬರು ಅಣ್ಣನಿದ್ದರು. ಒಂದು ತಂಗಿ ಸೀರೆ ತರಲಾರ್ದ ಕಿಮತ್ತರೆಂದು ನಾ ಮಾಡ್ತಾರೆಂದು ಕ್ಯಾಕಿ ಹಾಕಿ ನಗತಾರಮ್ಮ, ಕ್ಯಾಕಿ ಹಾಕಿ ನಗತಾರ. ಅಣ್ಣ, ಸಮಾಜದ ಜನಕ್ಕಾಗಿ ನೀವೇಕೆ ಕಿವಿ ಕೊಡ್ತಾ ಇದ್ರಿ ಅಣ್ಣ? ಈ ಸಮಾಜ ಜನ ಏನಾದರೂ ಬಂದು ಈ ನಮ್ಮ ಬಡತನವನ್ನು ಹೋಗ್ಲಾಡ್ಸುತ್ತೀರಣ್ಣ. ಅಷ್ಟೇ ಅಣ್ಣ, ಈ ನಮ್ಮ ಸಮಾಜ ಬಂದು ನಮ್ಮ ಹೊಟ್ಟೆಗೆ ಅನ್ನ ಇಲ್ಲವೆಂದ್ರೆ ಅನ್ನವೇನಾದರೂ ಹಾಕ್ತೀರಣ್ಣ? ಇಲ್ಲ ಅಣ್ಣ, ಇಲ್ಲ. ಆದರೆ ನಾನು ಬಡತನದಲ್ಲಿ ಹುಟ್ಟಿದ್ರು ಈ ನಿನ್ನ ತಂಗಿಯನ್ನು ಬಂಗಾರದಂತಾಗಿ ಬೆಳೆಸಿದ್ರಣ್ಣ. ಈ ನನ್ನ ಕಣ್ಣುಗಳೇ ನೀವೆರಡು ಇದ್ದಂತೆ ಅಣ್ಣ. ಇದಕ್ಕಿಂತ ಹೆಚ್ಚಿನ ಭಾಗ್ಯ ಇನ್ನೇನು ಬೇಕಾಗಿದೆ ಅಣ್ಣ? ನೀವೇ ಹೇಳ್ರಣ್ಣ. ತಂಗಿ ನಿರ್ಮಲ, ಈ ಎರಡು ಕಣ್ಣಿಗಳ ಯಾವುದೇ ಕಾಳಕಕ್ಕೆ ಬರಂದಂತ ನೋಡಿಕೊಂಡು ಹೋಗೋದು ನಿನ್ನ ಕರ್ತವ್ಯಮ್ಮ. ಶ್ರೀಮಂತರ ಹೊರವನ್ನ ನೋಡಿ ನಿನ್ನ ಮದುವೆಯನ್ನು ಮಾಡಿ ಸುಪ್ಪತ್ತನಿಗೆ ಮೇಲೆ ತೇಲಿ ಹೊಡ್ಸಂತ ಮಾಡೋದು ನೀ ನನ್ನಂದ್ರೆ ಇಬ್ಬರು ಅಣ್ಣನಂದ್ರೆ ಕರ್ತವ್ಯ, ತಂಗಿ ಕರ್ತವ್ಯ. ಹೋಗಣ್ಣ, ಮದುವೆ ವಿಷಯ ಎಲ್ಲ ಈಗೇಕೆ ಬೇಕಾಗಿದೆ ಅಣ್ಣ? ಒಳಗಡೆ ಕೈ ಕಾಲು ಮುಖ ತೆಗೆದುಕೊಂಡು ಊಟ ಮಾಡೋರಂತೆ, ನಡೆಯರಿ ಅಣ್ಣ. ನೋಡಮ್ಮ ತಂಗಿ, ಊಟ ಮಾಡೋಕ್ಕಿಂತ ಮುಂಚೆ ಈ ನಮ್ಮ ಮುದ್ದಾದ ತಂಗಿ ಕಂಠದಿಂದ ಒಂದು ಹಾಡನ್ನು ಹಾಡಬೇಕೆಂದು ಹಂಬಲ ಬರೆಸಿದೆ ನಿನ್ನ ಅಣ್ಣನ ಮನಸ್ಸು. ತಂಗಿ ನಿರ್ಮಲ, ಈ ನಿನ್ನ ಅಣ್ಣಂದರ ಸಂತೋಷಕ್ಕೆ ಒಂದು ಹಾಡನ್ನು ಹಾಡಿಬಿಡಮ್ಮ. ಆಯ್ತಣ್ಣ, ನಿಮ್ಮ ಸಂತೋಷವೇ ನನ್ನ ಸಂತೋಷ.
ಅಣ್ಣ ನಮ್ಮ ಬಾಳಿನ ಸಿರಿ ತವರಲ್ಲಿ ತಂಗಮ್ಮ ನಗುತ್ತಾಳೆ ನಗುತ್ತಾಳೆ ಮತ್ತು ದೂರದ ಮನೆಗೆ ನಗುತ್ತಾಳೆ ನನಗೆ ಮಾರಗಿ ತವರಲ್ಲಿ ತಂಗಮ್ಮ ನಗುತ್ತಾಳೆ ನಗುತ್ತಾಳೆ ಮತ್ತು ದೂರದ ಮನೆಗೆ ನಗುತ್ತಾಳೆ ಗುಡುಗುಡುಗುವ ಗುಡುಗಿನನು ಎದೆಗುಂದದೆ ಆರ್ಭಟಿಸಿದೆ ಸಿಡಿ ಸಿಡಿಯುವ ಸಿಡಿಲಿನ ಧರ್ಜಿಸಿದೆ ಹೆಜ್ಜೆಗೆ ಅಚ್ಚೊತ್ತಿದೆ ಕಟು ಸತ್ಯವು ಕಣ್ಬಿಟ್ಟರೆ ಎಲ್ಲಾಡಿಯು ಭಸ್ಮವೇ ನರಸಿಂಹ ತೋಳಿನ ಗದ್ದಿ ಜೀರ್ ಜಾವ್ರ ಶಕ್ತಿ ಎದೆ ಗದ್ದಿ ಕನಕ ದಾಸರ ಭಕ್ತಿ ವಿದ್ದಂತ ಮಾಡಿದ್ರ ಸಂಗೊಳ್ಳಿ ರಯನ ನಂಗ ಮಾಡ್ಬೇಕು ಭಕ್ತಿ ಅಂತ ಮಾಡಿದ್ರ ಟೆಸ್ಟ್ ಕನೆಕ್ಟ್ ದಾಸರಂಗ ಮಾಡ್ಬೇಕು ರಾಜಕೀಯ ಅಂತ ಮಾಡಿದ್ರ ಸಿಎಂ ಸಿದ್ದರಾಮಯ್ಯ ಹಿಂಗ ಮಾಡ್ಬೇಕು
ಕೈ ಇಟ್ರೆ ಹಾವು ಬರುತ್ತೆ. ಬೆಂಕಿ ಜೋರಿ ಆಡಿದ್ರೆ ಸುಟ್ಟು ಹೋಗ್ತೀಯ. ನೀರಿನ ಜೋರಿ ಆಡಿದ್ರೆ ಮುಣಿಗೋಗ್ತೀಯ. ಬಟ್ ಈ ದೇವರಾಜನ ಗೂಡ ಹಾಡಿದ್ರೆ ಸತ್ತು ಹೋಗ್ತೀಯ. ಚಂದ್ರಮುಖಿ ಚಂದ್ರ ಚಿಕೋರಿ ನೀನು. ನನ್ನ ಕಣ್ಣಿಗೆ ಕಾಣದ ಮಾಯದ ಜಿಂಕಿ ತರ ಓಡಾಡುತ್ತಿರುವೆ. ನಿರ್ಮಲಿ ಎಂದು ಈ ಊರಿಗೆ ಕಾಲಿಟ್ಟೆ ಅಂದೆ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಹೆಣ್ಣಿಗೆ ಕೈ ಚಾಕೆ ತೋರಿಸದ ಬಿಡಲಾರ ಈ ಸುತ್ತು 60ಗೆ ಸರ್ದಾರ ದೇವೇಗೌಡನ ತಮ್ಮ ದೇವರಾಜ. ನಿರ್ಮಲ ಬಡತನದಲ್ಲಿ ಬಂಗಾರ ಜಿಂಕೆ ಅಂತ ಬೆಳೆದು ಬೆಳೆದಿಂಗಳಂತೆ ಎತ್ತು ಕಾಣುವ ಆ ಬಡ ಶಿವಾಚಾರ್ಯ ಮುದ್ದಿನ ತಂಗಿ ನಿರ್ಮಲಿ. ಈ ದೈತ್ಯ ಗುಣದ ದೇವರಾಜನ ಪ್ರಾಸಿ. ನಿರ್ಮಲ ಆಡಿನ ನಿರ್ಮಲದ ಮನಸ್ಸನ್ನು ನಾನು ನಿರ್ಮಲವನ್ನ ಮಾಡೆ ಮರ್ಯಾದೆಗೆ ಮರ್ಯಾದೆ ಹಂಚಿ ಬದುಕುತ್ತಿರುವ ಆ ನಿನ್ನ ಹಣ್ಣಂದ್ರ ಮರ್ಯಾದೆನು ಮೂರು ಕಾಸಿಗೆ ಮಾರಿ ಸುಂದರ ಸುಕ್ಕಣಿ ಆತ. ನಿನ್ನನ್ನು ನನ್ನ ಸುಳಿಯಾಗಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ಸುತ್ತು 60ಗೆ ಸರ್ದಾರ ದೇವರಾಜನೇ ಅಲ್ಲ. ಹುಡುಗಿ ಕೈ ಮೇಲಿರೋ ಟ್ಯಾಟೋ ಲಾಕರ್ನಾಗಿರೋ ಫೋಟೋ ಇವು ಯಾಡಿ ತೆಗಿಬೋದ್ಲೇ. ಆದ್ರ ನಿನ್ನ ಮನಸ್ಸಿನಾಗಿರೋದು ಹೆಂಗ್ ಮರೆಯೋದ ಅದಕ್ಕ ಕಲ್ತಿಲ್ಲ ಅಪ್ಪ ನಾ ಕುಡಿಯೋದು. ಮಾರ್ನಾಳ ಬೀರ್ಲಿಂಗೇಶ್ವರ ಜಾತ್ರೆಗೆ ಬಾರ ಗೆಳತಿನ ಕರೆಕೊಂಡ ಹಿಂದಿಂದ ಬರ್ತನ ದೋಸ್ತನ ಗಾಡಿ ತಗೊಂಡ ನಾ ಪ್ರೀತಿಲೆ ಕೊಡಿಸಿದ ದೌಡೆ ಉಟ್ಕೊಂಡ ಇಂಡ ಹುಡುಗಿಯರ ಒಳಗ
ಎದ್ದ ಕಾಣುವಂಗ ಹೂವ ಮುಡಿಕೊಂಡ ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗೆ ಹಚ್ಚಿಕೊಂಡ ಮಾರ್ನಾಳ ಬೀರ್ಲಿಂಗೇಶ್ವರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನೋ ಚಂದ ಇತ್ತಾಗ ನಮ್ಮ ಜೋಡಿ ನೆನಪಾಗತೈತಿ ಬಳ ಹೋದರ ಎಲ್ಲ ಬುರ್ಗ ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮಣ್ಣಿಗಳ ತಿನ್ನ ದೂರಿಂದ ನೋಡೇನ ತಲೆ ಜಟ ತಾಪ ಆಕಿ ನಿನ್ನ ಹಿಂಡಿ ಮಾಪ ಹೆಂಗಿತ್ತ ನಿನ್ನ ರೂಪ ಯಾಕಾಗಿ ತಪ್ಪ ಛೇ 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 ಸಾಕಾಗೈತ್ರಿ ಅಪ್ಪ ಈ ಪೊಲೀಸ್ ನೌಕರಿ ಅಂತ ಯಾವ ಮಂಗೆ ಸುಯ ಮಕ್ಳು ಕಂಡಿಡ್ದಾರ್ರಿ ನಿನ್ನ ಬಾತನ ರಾತ್ರಿ ಎಡಕ್ಕಾದಿರಿ ಸತ್ಯನ ಸುಡ್ಗಡ್ಯಾಗ ಇವತ್ತೊಂದಿನ ಡ್ಯೂಟಿ ರಜೆ ಹಾಕಿ ತಣ್ಣಗ ನಿದ್ದೆ ಮಾಡ್ಬೇಕಂದ್ರ ಆ ಮಂಗೆ ಸುಳ ಮಕ್ಕಳ ಮ್ಯಾಗಿನ ಸಾಹೇಬ್ರದೊಂದು ಕಾಟನ ರೀ 5 ಗಂಟೆ ಮಟ್ಟ ಡೇ ಡ್ಯೂಟಿ ಮಾಡಿ ಮನೆಗೆ ಹೋಗ್ಬೇಕಂದ್ರ ಎಲ್ಲಿ ನೋಡಿರಿ ಅಂತದೊಂದು ಕುಡಿಕ್ ಮೇಲೆ ಯಾವುದೋ ಬರೋಲ್ದ್ರಿ ಯಾಕಂದ್ರೆ ಆ ಮಂಗೇಶ್ ಒಳ ಮಕ್ಳು ಕುಡ್ದಿರ್ತಾರ ಆಗ ಒಂದು 5 ರೂಪಾಯಿ ಎತ್ತಿ ಹಾಕ್ಯಂಡ ಆಗ ಇಲ್ಲೇ ನಮ್ಮ ಹನುಮವತ್ತೆ ಅಂಗಡಿಯಾಗ ನಾಷ್ಟ ಬರ್ತಾವ ಹೊಡ್ದ ಇಲ್ಲೇ ಮಕ್ಕ ಬಿಟ್ಟು ನೋಡ್ರಿ ಆ ಪಂಚಾಯತಿ ಕಟ್ಟಿಗೆ ಯವ್ವ ಮಗಳ ಗೋರಿ ದೊಡ್ಡದೊಡ್ಡನ ಬಾಬೆ ಎಲ್ಲಿ ಸಾಕೋರ್ ಮನಿ ಮುಂಟದ್ರೊಳಗೆ ಎಷ್ಟೊತ್ತಾಗತ್ತೋ ಏನಂತೀನಿ ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ನಿನ್ನಾಗಿ ನಿನ್ನ ಕರ್ಕೊಂಡು ಹೋಗೋದು ಬಂದಾಳ ಗೋವಾ ಮುಂಬಲುಡುಗಿ ಕರ್ಕೊಂಡ ಬಾರೋ ತಮ್ಮ ಮಾಡ್ತಾರನ ಪೇಪರ್ ಬರಿವಾಗ ಈಗಿನ ಹುಡುಗರು ಶಾಲೆಗೆ ಹೋಗುತ್ತ ಹುಡುಗ್ಯಾರ್ನ ನೋಡುದಕ್ಕ ಮದರಂಗಿ ಬಣ್ಣ ಮಾರಿ ಮೇಲ ಬುಲ್ಬುಲ್ಲ ಬಂದೈತಿ ಟೇಜಿನ ಮೇಲ ರಾತ್ರಿ ಪೂರ ಬರ್ತಾಳ ಕನಸಿನಾಗ ಈಕಿ ಅವಯ ಬಿಸಾಳು ಟೇಜಿನಾಗ ರಾತ್ರಿ ಪೂರ ಬರ್ತಾಳ ಕನಸಿನಾಗ ಈಕಿ ಅವಯ ಬಿಸಾಳು ಟೇಜಿನಾಗ ಪೋಜು ಕೊಟ್ಟಾನೋ ಹುಡುಗ ಪೋಜು ಕೊಟ್ಟಾನೋ ಹುಡುಗ ಪೋಜು ಕೊಟ್ಟಾನೋ ನಮ್ಮ ನಾಟಕ ಹುಡುಗ ಕೈಯಾಗೊಂದ ದಾರ ಕಟ್ಟಾನೋ ಪೋಜು ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟಾನೋ ಪೋಜು ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಆಣಿ ಮಾಡಿ ಏ ಗೌರಿ ಆಣಿ ಮಾಡಿ ಯತಿನ ಗೌರಿ ನಿನ್ನ ಚಾಳಿ ಸುಮಾರೈತಿ ಒಬ್ಬಂಗೂಡ ಏರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನೋಡು ಅಗ್ಸ್ಯಾಗ ಒಬ್ಬಂಗೂಡ ಏರು ಚಂದಂಗ ಇಲ್ಲಂದ್ರ ನೀ ನಿಂದ್ರತಿದ್ದಿ ನೋಡು ದಾಕ್ಸ್ಯಾಗ ತಂಡಿ ಹಾವದಾಗ ಕಿಂಡಿ ಜಂಪರ ಮಾಡಿನಿ ಪ್ಯಾಶನ್ ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ ತಂಡಿ ಹಾವದಾಗ ಕಿಂಡಿ ಜಂಪರ ಕೊಡ್ತೀನಿ ಪ್ಯಾಶನ್ ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ
ನನ್ನ ಜೀವ ತೆಗಿಲಾತೆ ಬಾಳ ದಿವಸ ಬಾಳು ಬದುಕು ಜೀವನದಾಗ ನನ್ನ ನೀ ಹಂಗ ಮರತೆ ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ ಚಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ ಬೇಸರಾಗಿ ಹೋಗಿನಿ ಊರ ಮಂದಿಗೆಲ್ಲ ನಿನ್ನ ಹೊರತನ ಹೆಂಗ ಇರಲಿ ಈ ಆಳ ಮಾರ್ನಾಳ ಊರಾಗ ಹಿಂದಿಂದ ಬರಬ್ಯಾಡ ಧಾರವಾಡ ಮೀರ ಜೀವನದಾಗ ಕಂಡಿ ಇಲ್ಲ ನನ್ನಂತ ಹುಡುಗ್ಯಾರ ಮೂರು ಬೆಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡು ಏನ ಮಾಡತಿ ಹಿಂದಿಂದ ಬರಬ್ಯಾಡ ಧಾರವಾಡ ಮೀರ ಜೀವನದಾಗ ಕಂಡಿ ಇಲ್ಲ ನನ್ನಂತ ಹುಡುಗ್ಯಾರ ಮೂರು ಬೆಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡು ಏನ ಮಾಡತಿ ಪ್ರೀತಿಯ ಪಾರಿವಾಳ ಅರಿವೋತ ಗೆಳೆಯ ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ ಮನರಿಂದ ರಂಗ ಮರಿಯ ಗೆಳೆಯ ಮರಿಯಲಂಗ ಗೆಳೆಯ ಮರಿಯಲಂಗ ಈಕಿನ ಬದುಕಂದ ರಂಗ ಬದುಕಲ್ಲಿ ಗೆಳೆಯ ಬದುಕಲಂಗ ಗೆಳೆಯ ಬದುಕಲಂಗ ಗೆಳೆಯ ಪ್ರೀತಿಯ ಪಾರಿವಾಳ ಅರಿವೋತ ಗೆಳೆಯ ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ ಮರಿ ಅಂದ ರಂಗ ಮರಿಯಲಿ ಗೆಳೆಯ ಮರಿಯಲಂಗ ಗೆಳೆಯ ಮರಿಯಲಂಗ ಈಕಿನ ಬಂದೇನೆ ಅಪ್ಪ ನೀನ್ ನಡ್ ಸಾಕಾಗೋತ್ ನನಗ ಸ್ಟಾಪ್ ಸ್ಟಾಪ್ ಎಲ್ಲಿ ಉಂಡ ಸವರ್ರಿ ಏ ಅಪ್ಪ ಪೊಲೀಸ ನಮಸ್ಕಾರ ರೀ ಸಾಹೇಬ್ರ ನಮಸ್ಕಾರ ಲೇ ಅಪ್ಪ ಮುರುಗೇಶ ನಮಸ್ಕಾರ ಲೇ ಮಗನ ಕರಿಯ ಲೇ ಮಂಗ್ಯಾನ ಮಗ ಮುದುಕ ಮುರುಗೇಶ ಹೇಳ ನಿನ್ನ ಹೆಸರ ನನ್ನ ಹೆಸರ ಮುರುಗೇಶಿ ಅಂತ ಅಂದಂಗ ವಯಸ್ಸಲೇ ಮಂಗ್ಯ ನಿನಗ ಅದನ್ನೆಲ್ಲ ಯಾಕೆ ಕೇಳಕಂತೀರಿ ಅದನ್ನೆಲ್ಲ ಯಾಕೆ ಹೇಳಕತ್ತೀರಿ ಮುಚ್ಚಲೆ ಬಾಯಿ ತೆಗೆದು ಒಂದು ಹಿಟ್ನೆ ಅಂದ್ರ ಬಾಯಾಗಿನ ಬೂಗುರ್ಗ ಐದಿಲ್ಲ ತಟ ತಟ ನೀನೇ ಸೋರ್ತೈತೆ ಮತ್ತ ನಿಂದ ನಾನಂದ್ರ ಯಾರಂತ ಮಾಡಿಲಿ ಗೌರ್ಯ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಸಾಧು ಪೊಲೀಸ ಅದೀನಿ ಅಂದ್ರೆ ನೀವು ಪಿಕ್ಚರ್ನಾಗಿರೋ ಸಾದಿಕೋ ಕೆಲೇನ್ರಿ ಕಾಮಿಡಿ ಮಾಡ್ತಾರಲ್ಲ ಲೇ ಉಸ್ಮಾನ್ಲಿ ಅವ ಸಾಧಿಕಿಲ್ಲ ನಾನು ಸಾಧು ಸಾಧು ಪೊಲೀಸ್ ಅದೀನಿ ಲೇ ಮಂಗನ ಮಗನ ಮುದುಕ ಹೇಳಿ ವಯಸ್ಸು ಎಷ್ಟು ನಿನಗ ನನಗ ನಂಗ ನನಗ 60 ವರ್ಷ ನನ್ನ ಮಗಳಿಗೆ 22 ವರ್ಷ ನೋಡ್ಯಾಕ 22 ವಯಸ್ಸ ಅಲ್ರಿ ಅಪ್ಪ ಅಂದಂಗ ಮಗಳಿಗೆ ಇನ್ನೂ ಮದುವೆ ಮಾಡಿಲ್ಲ ನೀವು ಮಾಡ್ಬೇಕಂತ ಮಾಡಿದ್ನ ನಿನ್ನಂತ ಕರೆ ಮಂಗೆ ಎಲ್ಲಿ ಕಾಣ್ಲಿಲ್ಲ ಮಗನ ಇಲ್ರಿ ಅಪ್ಪ ನಮ್ಮ ಅಪ್ಪ ನಂಗೆ ಇನ್ನೂ ಗಂಡ್ ನೋಡಕತ್ತಾನ ಆಯ್ತು ಬಿಡ್ರಿ ನಿಮ್ಮ ಅಪ್ಪ ಮದುವೆ ಗಂಡು ಹುಡುಕಿ ಮದುವೆ ಮಾಡೋದ್ರೊಳಗೆ ಐತಲ್ರಿ ನಿಮ್ಮದು ಮುದಿಯೋದಾಗಿರ್ತೈತಿ ಇರ್ಲಿ ಬಿಡ್ರಿ ನಮಗೆ ಯಾಕ ಲೈಸೆನ್ಸ್ ತೆಗೀರಿ ಲೈಸೆನ್ಸ್ ಯಪ್ಪ ಸಾಹೇಬ್ರ ಎಲ್ಲಿಂದ್ರ ಕೊಡೋಕ್ರಿ ಲೈಸೆನ್ಸ್ ನಾವೇನ ಗಾಡಿ ಯಾರ ತಂದಿಲ್ಲ ಏನೂ ತಂದಿಲ್ಲ ಲೇ ಹುಡುಕ ಮುಚ್ಚಲೆ ಬಾಯಿ ಮಂಗ್ಯ ತಗೊಂಡು ಒಂದು ಏಟ್ನೇ ಅಂದ್ರೆ ಮಗನ ನಿಂದು ಗಾಡಿ ಲೈಸೆನ್ಸ್ ಕೈಲೇ ಮಂಗ್ಯ ಈ ರೋಡ್ ಮ್ಯಾಗ ಓಡಿರ್ತಲ್ಲ ಅದ್ರ ಲೈಸೆನ್ಸ್ ತೆಗಿಯಂದ ಅಲ್ರಿ ಏನ್ರಿ ಇದು ರೋಡ್ನಾಗ ಅಡ್ಡಾಡಕ್ಕೂ ಲೈಸೆನ್ಸ್ ಬೇಕೇನ್ರಿ ನಿಮ್ಗ ಕೇಳಿ ಹುಡುಗಿ ಲೈಸೆನ್ಸ್ ಇಲ್ಲ ಅಡ್ಡಾಡ್ದವ್ರನ್ನ ಐತಲ್ಲ 10 ತಿಂಗಳು ಜೈಲಿಗೆ ಹಾಕಿ 10,000 ದಂಡ ತಗೊಂಡು ಹೊರಗೆ ಬಿಡ್ತೀವಿ ಈಗ ಸರಳ ಲೈಸೆನ್ಸ್ ತೋರಿಸ್ತೀರ ನಾನು ನಿಮ್ಮ ತಂದೆ ಮಗಳ ಮೇಲೆ ಕೇಸ್ ಬರೀ ಅಂದೆ ಯಪ್ಪ ಸಾಹೇಬ್ರ ನಮ್ಮ ಕೇಸ್ ಬರಿಬೇಡ್ರಿ ನಿಮ್ಮ ಕೈ ಮುಗಿತ್ನೆ ಇನ್ನೇನು ಬರಕಾದ್ರ ಮನುಷ್ಯರ ಅಡ್ಡಾಡಕ ಲೈಸೆನ್ಸ್ ತಗ್ಸ್ಕೊಂಬಂದು ನಿಮ್ಮ ಕೈಯಾಗ ಕೊಟ್ಟು ಬಿಡ್ತೀನಿ ನೋಡ್ರಿ ಅಪ್ಪ ನಮ್ಮನ್ನು ಬಿಟ್ಟು ಬಿಡ್ರಿ ಅಪ್ಪ ನಿಮಗೆ ಪುಣ್ಯ ಬರ್ತೈತೆ ಲೇ ಮಗನ ಮುರುಗೇಶ ಮುಚ್ಚಲೆ ಬಾಯಿ
ನೌಕರನ್ನಿ ಕುಡ್ದಾಗ ಯಾಕೆ ಭಯ ಬುರ್ಗ್ ಬರ್ತೈತೆ ಹಂಗತಿ ನಿನ್ನ ಬಾಯಿಗೆ ತಟ ತಟ ಅಂತೇಳಿ ಸೋರ್ಬೇಕಾಗೈತಿ ಹುಷಾರಿ ಆ ಮಗನ. ಅಲ್ರಿ ನಮ್ಮ ಅಪ್ಪಗ 60 ವರ್ಷ ಆಗೈತಿ. ಅವಂಗ ಏನು ಗೊತ್ತಾಗಲ್ಲ, ಯಾಕಂದ್ರ ಅರು ಜಾಸ್ತಿ ಆಗೈತ್ರಿ ನಮ್ಮ ಅಪ್ಪಗ. ಏನವ ಮಗಳ ಯವ್ವ ಗಂಗ್ ಗೊರವ ಯಪ್ಪ ಯಪ್ಪ ಆಯ್ತಾಗ ಬಾಯಿಲೆ ಬಾರ ಅಂಜತಿ ಯಾಕ ಹಿಡ್ಕೊಂಡ್ ತಿಂತೀನಿ ನನ್ನ ಅಂತಾಕತಿ ಯಾಕ? ಯಪ್ಪ ಇದು ಪೊಲೀಸ್ ನಾಯಿ. ಹಸದ್ ಬಂದೈತಿ, ಇದಕ್ಕ ಲಂಚ ಕೊಡ್ಬೇಕು. ನೀ ನಡಿ, ನಾ ಎಲ್ಲ ಸರಿಯಾಗಿ ಮಾಡಿ ಬರ್ತೀನಿ. ಮಗಳ ಸ್ವಲ್ಪ ಯವ್ವ ಪೊಲೀಸ್ರ ನಮಗ ಅಷ್ಟು ಸರಳ ಇಲ್ಲವ ಕರಿಯ ಕೈ ಮ್ಯಾಗ ಡ್ಯೂಟಿ ಮುಗಿಸ್ಯಂದು ಲಾಟಿ ಕಡೆಗೆ ಮನಸ್ಸು ಮಾಡಿದೆ ಅಂದ್ರ ಕರಿಯ ನಮಗ ಅಷ್ಟು ಸರಳ ಇಲ್ಲವ. ನಿನ್ನ ಮಗಳಿಗೆ ಚಂದ ಹೇಳಿ ತಮ್ಮ ಮುರುಗೇಶ ಕರೆ ಚಾಕ ದಿಕ್ಕಸ್ ಮಂದಿಗೆ ಭಾಳ ಗಿರೇಕೆ ಅಂತ ಮತ್ತೆ ಚಂದಾಗಿ ಮುಗಿಸ್ಯಂಬ ಅಂತ ಹೇಳ್ಬಿಡು. ಎಲ್ಲಿಕಂದ್ರ ಸೀದಾ ಗಜಮಾನ. ಏ ಅಪ್ಪ ಗಜ್ಮಾ ಮಾಡಬೇಡಿ ಮಗನ. ಬರ್ಗ್ಯಾಟ್ ನಿಂತಾನವ, ಅದಕ್ಕೆ ಹೇಳಕತ್ತಾನ. ನೋಟ್ ಕೊಡ್ಬೇಕಂತ ಮಾಡಿದ್ನಿ ರೀ ಪೊಲೀಸ್ ಸಾಹೇಬ್ರ. ಆದ್ರೆ ನಿಮ್ಮ ಡ್ಯೂಟಿ ಮ್ಯಾಚ್ ನನ್ನ ಮನಸ್ಸು ಕರಿಗೋಗೈತ್ರಿ ಸಾಧು ಮಾಮಾರ. ಯಪ್ಪ ಹುಡುಗ ಮಾಮ ಅಂದಿ ಸಾಧನ ಮನಸ್ಸು ಜಾಮ್ ಮಾಡ್ಬಿಟ್ಟಲ್ಲಿ ಅಪ್ಪ ಗೌರಿ. ಕೇಳಿ ಅಪ್ಪ ಗೌರಿ, ನೀನು ಲೈಸೆನ್ಸ್ ತೋರ್ಸೋದು ಬೇಡ, 100 ರೂಪಾಯಿ ಕೊಡೋದು ಬೇಡ. ಈ ಸಾಧನ ಕೈ ಹಿಡಿದು ಕುಣಿಸ್ ತಣಿಸ್ಬಿಡು ಈ ಸಾಧನ ಮನಸ್ಸನ್ನ. ಹಂಗಂದ್ರೆ ಹಿಡ್ಕೋರೋ ಪೊಲೀಸ್ ಆಗಿ ಗೌರಿಗೆ ಆಗೋಣ ಇವತ್ತು ಹುರುಪ. ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮಾಸ್ತರ ಬೆಳ್ಳೆ ನಾಚಬೇಡ ನಾರಿ ನಿನ್ನ ಮಾವ ಬಂದೇನಾ ನೋಡ್ಲೆ ಗೌರಿ ಈ ಸಾಧನ ಕೈ ಹಿಡ್ದು ಕುಂತೀವಿ ಅಂತೇಳಿ ಮತ್ತೇನಾರ ನಾಳೆ ಲೈಸೆನ್ಸ್ ಎಲ್ಲ ಬಂದೆ ಅಂತ ತಿಳ್ಕೊ ನಿಂದಕ್ಕ ನಂದು ಲಾಟಿ ಡ್ಯೂಟಿ ಕೊಡ್ಬೇಕತ್ತಿ ಹುಷಾರ ಮತ್ತ ಮಮ್ಮ ಹೋಗ್ ಬಾಯ್ ಟಾಟಾ ನಾಚಿದಾಡ ನಾರಿ ನಿನ್ನ ಮಾವ ಬಂದೇನ ನಿನ್ನ ಬೇಡ ಬೇಡ ಹುಡುಗಿ ಬಡಬಡ ಬಂದೇನ ಚೈನಾ ತಂದಿನಿ ಬಾರ ನಿನ್ನ ಸೊಟ್ಟಗಾಲ ತರ ಹೇಗ್ರಿ ಬಿಚ್ಬಿಟ್ಟ ನಿನ್ನ ಡೊಂಕಕಾಲ ನಿನ್ನ ಆನೆಗಾಲ ಏನನ್ನು ಬಿಡುತ್ತೆ ಬೇಡ ಹುಡುಗಿ ಪುಸ್ತಕ ಬಂದಿಲ್ಲ ಏನನ್ನು ಬಿಡುತ್ತೆ ಬೇಡ ಹುಡುಗಿ ಪುಸ್ತಕ ಬಂದಿಲ್ಲ ಬಳಿಯ ತಂದಿನಿ ಬಾರ ಈ ನಿನ್ನ ಸೊಟ್ಟಗಯ್ಯ ತಾರ ಬಳಿಯ ತಂದಿನಿ ಬಾರ ನಿನ್ನ ಸೊಟ್ಟಗೈತಾರ ನಿನ್ನ ಡೊಂಕನ ಕೈತಾರ ಏನನ್ನು ಬಿಡುತ್ತೆ ಬೇಡ ಹುಡುಗಿ ಜುಮ್ಕಿ ತಂದಿನಿ ಬಾರ ಈ ನಿನ್ನ ಹರಕೆ ಕಿವಿ ತಾರ ಹೇ ಗೌರ್ಯ ಜುಮ್ಕಿ ತಂದಿನಿ ಬಾರ ನಿನ್ನ ಭರತನ ಕಿವಿಯ ತಾರ ನಿನ್ನ ಇಲಿಯ ಕಿವಿಯ ತಾರ ಏನನ್ನು ಬಿಡುತ್ತೆ ಬೇಡ ಹುಡುಗಿ ಏನನ್ನು ಬಿಡುತ್ತೆ ಬೇಡ ಹುಡುಗಿ
ಬಂಗಾರ ಮೂರುತಿ ಬೆಳಗುವೆ ಆರುತಿ ಶ್ರೀ ಗುರು ಬಿರ್ದೇವ ಸಾವಿರ ರೂ ತಂದು ಸಾಲಕ ಪದ್ಗತಿ ಮಾಡ್ತೇವ ಸೇವಾ ಸೂರ್ಯನ ಅಂಗಾರವ ಕಾಣವ ನಮ್ಮ ಗುರುವ ತಿಳಿ ನೀರ ತಂದ ತೊಳಿತೇವ ನಿನ್ನ ಪಾದ ಗುರುವ ಬಂಗಾರ ಮೂರುತಿ ಬೆಳಗುವೆ ಆರುತಿ ಶ್ರೀ ಗುರು ಬಿರ್ದೇವ ಸಾವಿರ ರೂ ತಂದು ಸಾಲಕ ಪದ್ಗತಿ ಮಾಡ್ತೇವ ಸೇವಾ ಸೂರ್ಯನ ಅಂಗಾರವ ಕಾಣವ ನಮ್ಮ ಗುರುವ ತಿಳಿ ನೀರ ತಂದ ತೊಳಿತೇವ ನಿನ್ನ ಪಾದ ಗುರುವ ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಎಡ ಪಟ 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 ಮುಂದ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಕೈಕಿ ಮನದಾಗ ಕೈಕಿ ಮಾಮ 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 ಬುಲೆಟ್ ಮಾಮ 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 ಬುಲೆಟ್ ಮಾಮ ನಡುವೂರಾಗ ಕಡದರ ಕಡಿಲಿ ನಿನ್ನ ಬಿಡುದಿಲ್ಲ ಬಿಟ್ಟರ ಹಾಲು ಮದುವೆ ಜಾತಿ ಮಗ ಅಲ್ಲ ನಾ ತಿಳಿದಂಗಾಗಿರಿಲ್ಲ ನಿಮ್ಮ ಕಾಕ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಕಾಕ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡನ ಮುಂದಿಂದ ಸಜ್ಜಗೆ ನಿಂತನ ನಾಯಿಂದ ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಏನಕ್ಕತಿ ಆಗಲಿ ಹುಡುಗಿ ನಿನ್ನ ಸಂಬಂಧ ಟಮಾಟಿ ಕೆಂಪ ಕೆಂಪ ಮಾಮ ಹೊಡಿಬ ಒಂದು ಪಂಪ ಟಮಾಟಿ ಕೆಂಪ ಕೆಂಪ ಮಾಮ ಹೊಡಿಬ ಒಂದು ಪಂಪ ಪಂ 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 ಮಾರ್ನಾಳ ಬೀರ್ ದೇವ್ರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ ಗೆಳತಿನ ಕರಕೊಂಡ ಹಿಂದಿಂದ ಬರ್ತಾನ ನಡಿಯ ಗೆಳೆಯ ನಾಗುನ ಕರಕೊಂಡ ನಾಗುನ ಕರಕೊಂಡ ಮಾರ್ನಾಳ ಬೀರ್ ದೇವ್ರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ ಗೆಳತಿನ ಕರಕೊಂಡ ಹಿಂದಿಂದ ಬರ್ತೇನ ನಡಿಯ ಗೆಳೆಯ ನಾಗುನ ಕರಕೊಂಡ ನಾಗುನ ಕರಕೊಂಡ ನಾ ಎಬುಸಿನ ಕೇಳ ಮಾಮ ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು ನೀ ಬಂದ ಮೇಲೆ ಬಾಕಿ ಮಾತೇನೋ ಆ, ಆ, ಆ. ಹಳೆ ಪುಚ್ಚಿದ್ರೆ ಅವತ್ತು ಹುರುಪ್ ಬರೋದಿಲ್ಲ ಇಲ್ಲಿ ಪುಚ್ಚುತ್ತೀನಿ ಕೇಳ ಹೊಸದ ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಅಗಲ ಯಾರಂಜಿಕೆ ನಿನಗ ಇಲ್ಲ ನಿನ್ನಷ್ಟ ಧೈರ್ಯ ನನಗ ಇಲ್ಲ ಯಾರ ಏನ ಅಂದರ ನಿನಗ ಮಾತಾಡವಲ್ಲಿ ಮೊದಲಿ ನಂಗ ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದನರ ಕೂದಲ ನಾ ಬರತೇನಂತ ತೆರೆದಿಟ್ಟಿರತ ಅವರ ಮನೆಯ ಬಾಗಿಲ ಅವರ ಮನೆಯ ಬಾಗಿಲ ಅಲ್ಲನತಿ ಹುಡುಗಿ ಅಲ್ಲನತಿ ಕರಿಮಣಿ ಮಾಲಿಕ ಅಲ್ಲನತಿ ಅಲ್ಲನತಿ ಹುಡುಗಿ ಅಲ್ಲನತಿ ಕರಿಮಣಿ ಮಾಲಿಕ ಅಲ್ಲನತಿ ಮಲಗಿದ ಜಲಕಂಟಿಗೆ ನೆಲತಿ ಮಲಗಿದ ಜಲಕಂಟಿಗೆ ನೆಲತಿ ಏನೆಳತಿ ಹುಡುಗಿ ಏನೆಳತಿ ಮಲಗಿದ ಜಲಕಂಟಿಗೆ ನೆಲತಿ ಯಾರಿವಳು ಯಾರಿವಳು ಸ್ಟೇಜಿನಲ್ಲಿ ನಿಂತಿಯಳು ಸ್ಟೇಜಿನಲ್ಲಿ ನಿಂತು ಕೈ ಮಾಡಿ ಕರೆಯುವಳು ಏನಿವಳ ಅಂದ ಏನಿವಳ ಚಂದ ನೋಡಿ ನಾನು ಹುಚ್ಚನಾಗಿ ಹೋದೆ ಸ್ಟೇಜಿನಲ್ಲಿ
ಮರ ನಾ ನಿನ್ನ ಕೈ ಮಾಡಿ ಕರ್ಯಾಕ ನೀ ಏನು ಚಂದಳು ಚಲೋ ನೋಡು ಅದಕ್ಕೆ ಕರ್ದೀನಿ. ರೀ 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 ಬಾಯಾರ ನೀವು ಕರೆದಾರಂತ ನಾ ಬಂದಿಲ್ರಿ. ನಾ ಹಂಗ ಸುಮ್ಮ ನನ್ನ ಪಾಡಿಗೆ ನಾನು ಸಾಂಗ್ ಆಡ್ಕೊಂತ ಟೇಜ್ನ್ಯಾಗ ಬಂದೆ. ಈ ನಿಮ್ಮ ಕಮ್ಮನ ಮಾರಿ ನಾ ನೋಡಿದ್ರ ನಿಮ್ಮ ಸನೇಕ್ ಸಹಿತ ನಾ ಬರೋದಿಲ್ರಿ ಅಪ್ಪ. ನನ್ನ ಮಾರಿಗೆ ಏನಾಗೈತಿ? ಹಿಂದಕ್ಕ ನಮ್ಮ ಇರ್ಬಸಮ್ಮ ಬೇಕಿದ್ಲ 3 ವರ್ಷದಿಂದ ಟಿಕೆಟ್ ತಗೊಂಡು ಡಮ್ ಅಂದ್ ಮ್ಯಾಕ್ ಹೋಗ್ಬಿಟ್ಲ. ಆ ಮುದುಕಿ ಮಾರಿ ನೋಡೋದೇನ ಒಂದ, ನಿನ್ನ ಮಾರಿ ನೋಡೋದು ಒಂದ, 2 ಸೇಮ್ ಐತಿ ನೋಡಲೇ. ಏ ಮೂಳ ಅಲ್ಲ, 16 ವರ್ಷದ ತುಂಬಿದ ಹುಡುಗಿಗೆ 100 ವರ್ಷದ ಮುದುಕಿ ಮಾರಿಗೆ ಹೋಲ್ಸಕತ್ತಿಯಲ್ಲ, ನೀ ಎಂತ ಇದೆಯೋ ಅಲ್ಲ. ನಮ್ಮ ಮನೆ ಬಿಟ್ಟು ಕಾಲು ಹೊರಗಿಟ್ರೆ ಸಾಕ, ನಿನ್ನಂತ ನಾಯಿಗಳು ಜಲ್ ಸುರಿಸ್ಕೊಂತ ಬರ್ತಾವ ನನ್ನ ಹಿಂದೆ. ಜೊಲ್ಲು ಸೋರ್ಸಕ ಬೇಕಾಗತ್ತ ಮತ್ತ. ಅದು ಶಾಸ್ತ್ರನ ಮಾಡ್ಯಾರಲ್ಲ ಹುಡುಗಿ ಹಿಂದಲ ಕಾಲದ ಹಿರಿಯರ. ಎಮ್ಮಿಯಿಂದ ಕ್ವಾಣ, ಎಣ್ಣೆಯಿಂದ ಗಂಡನಾಯ. ಹಂಗ ನಿಮ್ಮಂತ ಅರ್ಯದ ಹುಡುಗಿಯರು ಕಂಡ್ರಂದ್ರ ನಮ್ಮಂತ ಅರ್ಯದ ಹುಡುಗರು ಜೊಲ್ ಸೋರ್ಸಕ ಬೇಕಾಗತ್ತ ಮತ್ತೆ. ಅದನ್ನ ನಿಮ್ಗೆ ಹೇಳಕತ್ತೀನಿ, ನನ್ನಂತ ಹುಡುಗಿಯಾರು ನೋಡಿ ಸುರಿಸ್ಬೇಡ್ರಿ, ಜಲ್ ಸುರಿಸ್ಲಾರಂಗ ಇಟ್ಕೋರಿ ಅಂತ ಹೇಳತ್ತೀನಿ. ಹೊಲಿಗೆ ಹಾಕಕ್ಕ ನಿಮ್ಮ ಹತ್ರ ಎಲ್ಲೈತ್ರಿ ಸೂಜಿಗೆ ಬರ್ಬೇಕು ನಮ್ಮ ಹತ್ರ ಬಾಡಿಗೆ. ನಿನ್ನ ಹತ್ರ ಯಾಕೆ ಬರ್ಬೇಕು? ಹೊಲಿಗೆ ಕ್ಷಣಕ್ಕ 10 ರೂಪಾಯಿ ಕೊಟ್ರ ಅಂಗಡಿ ನಾಗಪ್ಪಜ್ಜ 10 ಸೂಜಿ ಕೊಡ್ತಾನ ನನಗ. 10 ಸೂಜಿ ಕೊಡ್ತಾನಂತೇಳಿ ಅವನ್ ತಗೊಳಕ್ ಹೋದ್ಗಿದಿ. ಯಾಕಂದ್ರ ಅವ ಬಾಳ ಸ್ಟಾಕ್ ಮಾಲ್ ಇಟ್ಟಿರ್ತಾನ, ಎಲ್ಲ ಜಂಗತ್ತು ಯವ. ಈಗ ನಿನಗೇನಾರ ಸೂಜಿ ಗೀಜಿ ಬೇಕಂದ್ರ ನನ್ ತಾಕ ಬಾ, ಅಗ್ದಿ ಚೂಪನ ಚೂಜಿ ಕೊಡ್ತೀನಿ ನಿಮ್ಗ ನಡ ಅಂತದ. ನಿನ್ ಕಡೆ ಯಾಕೆ ಬರ್ಬೇಕು? ನೀ ಏನ್ರ ಸೂಜಿ ಮಾರವನ ಮತ್ತ? ಅಲ್ಲಲ್ಲ ಡಬ್ನ ಮರವ. ನಿಮ್ಮವನ್ ಕೈಯ ಕಾಣವಲ್ಲದ, ಕೈಯ ಕತ್ರಿ ಕೊಳಟೆಪ್ಪ. ಏನು ಇಲ್ಲ ಅಲ್ಲ ಅಂದ್ರೆ ನೀನು ಟೈಲರ್ ನಿಮ್ಮದು ಎಷ್ಟು ಅಗಲ ಇದ್ರು ಕಟ್ ಮಾಡಿ ಹತ್ತಿ ಮಾಡಿ ಹಿಡಿದು ಕೊಡುವಂತ ಅಗದಿ ಫೇಮಸ್ ಟೈಲರ್ ಕೃಷ್ಣ ಅಂತ. ಹೌದೇನ್ರಿ? ನಿಮ್ಮ ಹೆಸರೇನ್ರಿ ಹಂಗಂದ್ರ? ಲೇ ಹುಡುಗಿ ಇವೆಲ್ಲ ಸಾಕ ಮಸ್ತಾರ ಒಯ್ಯ ಒಂದ. ನೀನ ಬಾರ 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 ನನ್ನ ಕುರುಬನ ರಾಣಿ.
ನನ್ ಹುಡುಗಿ ಕರಿಕುರಿಯ ಕಣ್ಣಿನ್ಯಾಕಿ ನನ್ ಹುಡುಗಿ ಮುಸ್ಕ ಕುರಿ ಮೂಗಿನ್ಯಾಕಿ ನಾಜೂಕಿ ಹಳ್ಳಿ ಗುರಿ ಹಂಗ ಓಡಾಕಿ ನನ್ ಹುಡುಗಿ ಕಾರಕರಿಗೆ ಹಂಗ ನೋಡಾಕಿ ನನ್ ಹುಡುಗಿ ಎಳಮರಿ ಕುರಿ ಹಂಗ ಪ್ರೀತಿ ತೋರಸಾಕಿ ಹಗರಂತ ತಿಳಿಬ್ಯಾಡ ಕುರುಬರ ಹುಡುಗ ಕೈಯಾಗ ಯಾವತ್ತು ಬೆಳ್ಳಿ ಕಡಗ ಮಾತಿನ್ಯಾಗ ಹೊಡೆದಂಗ ಸಿಡ್ಲ ಗುಡಗ ಮನಸ್ಸಂತೂ ನೀರಿನ ಮೇಲೆ ತೇಲೋ ಹಡಗ ಮದ್ದಿನ ಡಬರ್ಯಾಗ ಕುರಿ ಹಾಲ ಹಿಂಡೂನು ಹೊಟ್ಟೆ ತುಂಬ ಉಣ್ಣಾಕ ನೆಳ್ಳಿಗೆ ಕುಂಡೂನು ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ ನೀನ ಬಾರ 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 ನನ್ನ ಮನಸ್ಸಿನ ರಾಣಿ ನನಗ ತಾರ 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 ಸಿಹಿಯ ಜೇನಿನ ಹನಿ ರೊಟ್ಟಿ ಬಡದ ರೊಟ್ಟಿ ಕಟ್ಟ ಎಣ್ಣೆ ಖಾರ ಹಾಕಿ ಚಂದ ಹಾಕ ಗಂಟ ದೌಡ ಬಾರ ನೀನು ಗಟ್ಟ ಬಿಟ್ಟ ಕುರಿಯಾಗ ಒಡಿಚಿಲದಾಗ ಮುಚ್ಚಿ ಇಟ್ಟ ಬರುವಾಗ ತಂಬಾರಣಿ ತಂಬಕ ಚೀಟ ಇರಲಾಕಾಗುದಿಲ್ಲ ಅಡಿಕೆಲಿ ಬಿಟ್ಟ ಕುರಿಯಾಗ ಬಗಲಾಗ ಇರ್ತೈತಿ ನೋಡ ಬಡ್ಚಿಲ್ಲ ಕೊಡ್ಲಿ ಹಿಟ್ಟ ತಿರುಗಾವ ಹೆಗಲ ಮ್ಯಾಲ ಕುಡದ ಕುಡದ ಬೆಳದೇನ ಕುರಿಯ ಹಾಲ ಈ ಸಂಚಾರಿ ಸರ್ದಾರ ಹಗರ ಇಲ್ಲ ನೀ ನನ್ನ ಬುಲ ಬುಲ್ಲ ಹಿಡಲಿ ನಿನಗಲ್ಲ ಕೈ ಹಾಕಿ ಹಗಲ ಮ್ಯಾಲ ತಿರುಗೋನು ಹಗಲೆಲ್ಲ ನಾಚಬೇಡ ನಾಗಿನಿ ನೋಡಕ್ ಬಾಳ ಚಂದನಿ ನಾಚಬೇಡ
ದಾಸ ದೇವದಾಸ ಭಕ್ತ ಕನಕದಾಸ ಪುರಂದರ ದಾಸ ಅರಿಗೆ ದಾಸನಾದರೆ ಬಟ್ ಈ ದಾಸ ಅಮಾಯಕರ ದಾಸ ಬಡವರ ದಾಸ ದಿನ ದೈತರ ಉದ್ಧಾರ ಮಾಡುವ ದಾಸ ನಾನೊಬ್ಬ ಬಡವನು ಅಲ್ಲ ಇನ್ನೊಬ್ಬರ ಹತ್ರ ಕೈ ಚಾಚಿ ಬೇಡಿ ತಿನ್ನವನು ಅಲ್ಲ ನಾನೊಬ್ಬ ದೊಡ್ಡ ಶ್ರೀಮಂತನ ಮಗ ನನ್ನ ತಂದೆಗಳನ್ನು ಕೊಲೆ ಮಾಡಿ ನಮ್ಮ ಸರ್ವಸ್ಯವನ್ನು ಎತ್ತಾಕಿಕೊಡು ಕುಬೇರನಿಗೆ ಆಡಂಬರದ ಮೇಲೆ ಮೆರೀತಿರುವ ಕೊನೆ ಈ ಅಕ್ಷದ ಜಗದಲ್ಲಿ ನಂದೇನಿಲ್ಲ ಭಕ್ತದಾಡಲ್ಲ ತಲೆದಗ್ಗಿಸಿ ಬಾಳಲ್ಲ ಆ ಸ್ವರ್ಗದ ಮನೆಗೆ ಮನ ಆ ನಿಮ್ಮನ ಛಲದವನ ಆ ಭೀಮನ ಬಲದವನ ಆ ನಿಮ್ಮನ ಛಲದವನ ಹೊಲೆ ಹೊಲೆ ಯಾಪಲೆ ಅಮ್ಮ ನಡು ಯಾಪಲೆ ಹೊಲೆ ಹೊಲೆ ಯಾಪಲೆ ಅಮ್ಮ ನಡು ಯಾಪಲೆ ಕೋಟಿ ಕಪ್ಪ ಹೆಲ್ಲೋ ಕೋಟಿ ಕಪ್ಪ ಈ ಜಿಂದಗಿ ಏವೋ ಕನೋ ಹೆಲ್ಲೋ ನಮ ಕೋಟಿ ಕಪ್ಪ ಹೆಲ್ಲೋ ಕೋಟಿ ಕಪ್ಪ ಈ ಜಿಂದಗಿ ಏವೋ ಕನೋ ಹೆಲ್ಲೋ ನೀನು ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ದರೂ ಸರಿ ನಿನ್ನನ್ನು ಪತ್ತನಚ್ಚೆ ಪರ್ಮನೆಂಟ್ ಆಗಿ ಪರಮಾತ್ಮನ ಪಾದಕ್ಕೆ ಕಳಿಸಲಿಲ್ಲ ನನ್ನ ಹೆಸರು ದಾಸಲಿಯ ದೇವದಾಸನೇ ಅಲ್ಲ ಓ ನಮಸ್ಕಾರ ದಾಸ್. ಯಾರು ಓಹೋ ಬಾಗಿಳಿಯ ಅಪರೂಪಕ್ಕಾಗಿ ಈ ದಾಸನ ಭೇಟಿಗೆ ಬಂದೆ ಹಾಗೇನಿಲ್ಲ ದಾಸ, ಒಂದು ವಾರದಿಂದ ಬೆಂಗಳೂರಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರೆದಿದ್ರು. ಅಲ್ಲಿಗೆ ಹೋದ ನಾನು ಪರೀಕ್ಷೆಯಲ್ಲಿ ಮೆಡಿಕಲ್ ಪಾಸ್ ಆದೆ. ಆದರೆ ಯಾಕೆ ವಿಜಯ್ ಮುಂದೆ ಏನಾಯ್ತು? ಎಲ್ಲದರಲ್ಲಿ ಫಸ್ಟ್ ರ್ಯಾಂಕ್ ಪಡೆದ ನನಗೆ 1,50,000 ಲಂಚ ಕೇಳಿದ್ರು ದಾಸ ನನ್ನನ್ನು. ಅದಕ್ಕೆ ಬಡವನಾದರೂ ನನಗೆ ಅಷ್ಟೊಂದು ದುಡ್ಡು ಕೊಡೋದಕ್ಕಾಗೋದಿಲ್ಲ ಅಂದ್ರೆ ಅಲ್ಲಿಂದ ಕತ್ತಿಡ್ದು ಹೊರಗೆ ನುಗ್ಗಿದ್ರು ದಾಸ ನನ್ನನ್ನು. ಅದಕ್ಕೆ ಕಷ್ಟ ಓದಿದ್ರು, ಮೇಲೆ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ಸಾಯುವ ನಿರ್ಧಾರ ಮಾಡಿದ್ದೇನೆ ದಾಸ. ವಿಜಯ್ ಈ ದಾಸನ ಸಾಯುವ ಶಬ್ದವನ್ನು ಎತ್ತಬೇಡ. ಸಾಯಬೇಕಾಗಿರೋದು ನಿನ್ನಂತ ಬಡ ವಿದ್ಯಾರ್ಥಿ ಅಲ್ಲ. ನಿನ್ನಿಂದ ಲಂಚವನ್ನು ಕೇಳಿದನು ಅವನು ಸಾಯಬೇಕು. ವಿದ್ಯೆ ಕಲಿಯೋದಕ್ಕೆ ಕಾಸಿಲ್ಲದಾಗ ಕಂಡವರ ಹತ್ರ ಕೈವಟ್ಟಿ ಈ ಸಮಾಜದಲ್ಲಿ ಒಳ್ಳೆ ಸ್ಥಾನವನ್ನು ಗಳಿಸಬೇಕೆಂದಿರುವ ನಿನ್ನಂತ ಬಡ ವಿದ್ಯಾರ್ಥಿ ಲಂಚ ಕೇಳಿದನಲ್ಲ ಅವನು ಆರಂಭಕ್ಕೆ ತಕ್ಕ ಪಟ ಕಲಿಸುತ್ತಾನೆ. ವಿಜಯ್ ಇನ್ನು ಒಂದು ವಾರದಲ್ಲಿ ನಿನ್ನ ಮನೆಗೆ ಆರ್ಡರ್ ಕಾಪಿ ಬರುವಂತ ಮಾಡದಿದ್ದರೆ ನನ್ನ ಹೆಸರು ದೇವದಾಸನೇ ಅಲ್ಲ. ಸಾಧ್ಯವಿಲ್ಲ ದಾಸ, ಸಾಧ್ಯವಿಲ್ಲ. ಈಗಾಗಲೇ ಸೀಟ್ಗೆ MLA ಮಕ್ಕಳು ದೊಡ್ಡ ದೊಡ್ಡ ಅಧಿಕಾರಿ ಮಕ್ಕಳಾಗಿ ಅವರ ಕೇಳಿಗಿಂತ ಲಂಚವನ್ನು ಹಿಡಿದುಕೊಂಡು ನಿಂತಿದ್ದಾರೆ. ಈಗಿರುವಾಗ ಸಾಧ್ಯವಿಲ್ಲ. ವಿಜಯ್ ಈ ದಾಸರಿಗೆ ಸಾಧ್ಯವೆನ್ನುವುದು ಯಾವುದಿಲ್ಲ. ಬೆಟ್ಟಿನ MLA ರೋಹಿ ಕಲಿತ ಎಂಪಿಗಳು ಕೇಳಿದಷ್ಟು ಲಂಚವನ್ನು ಕಟ್ಟು ನೌಕರಿಗೆ ಸೇರಿ ದೊಡ್ಡ ದೊಡ್ಡ ಅಧಿಕಾರಿಗಳು ಚಲಾಯಿಸುತ್ತಿರುವ ಇವರೆಲ್ಲ ಯಾರಪ್ಪನ ಮನೆ ದುಡ್ಡನ್ನು ಕೊಟ್ಟು ಮಕ್ಕಳ ನೌಕರಿಗೆ ಸೇರಿಸುತ್ತಾರೆ. ಬಡವರ ದುಡ್ಡು, ಅಮಾಯಕರ ದುಡ್ಡು, ರೈತರ ದುಡ್ಡು
ರೈತರಂತೆ ಕಷ್ಟಪಟ್ಟು ದುಡ್ಡನ್ನು ಗಳಿಸಿದರೆ ದುಡ್ಡಿನ ಬೆಲೆ ನನ್ನದು ಗೊತ್ತಾಗುತ್ತಿತ್ತು. ವಿಜಯ್, ನೀನು ಧೈರ್ಯದಿಂದ ಆ ಮನೆಗೆ ಹೋಗು. ನಾನು ಯಾವ ಅಧಿಕಾರಿ ಎಂದು ತಿಳಿದು ನಿನಗೆ ಭೇಟಿ ಆಗುತ್ತೇನೆ. ಆಯ್ತು ದೋಸ, ನೀ ಅಧಿಕಾರಿಗೆ ಭೇಟಿ ಆಗಿ ಆ ನೌಕರಿ ನನಗೆ ಕೊಡಿಸಿದೆ ಎಂದರೆ ನೀನೇ ನನ್ನ ಭಾಗದ ದೇವರೆಂದು ಬೇಡಿಕೊಳ್ಳುತ್ತದೆ. ಆಯ್ತು, ಹೋಗಿ ಬಾ ವಿಜಯ್. ನಿನ್ನ ಮನೆಗೆ ಆರ್ಡರ್ ಕಾಪಿ ಬಂದೇ ಬರುತ್ತೆ. ಅಧಿಕಾರಿ ಕಂಡವರಿಂದ ಲಂಚವನ್ನು ಹೊಡೆದು ಬಡ ವಿದ್ಯಾರ್ಥಿಯನ್ನು ಬಲುಪಶವನ್ನು ಮಾಡಿ ಶ್ರೀಮಂತ ಮಕ್ಕಳಿಂದ ಸುಪ್ಪತ್ತಿಗೆ ಮೇಲೆ ಕುಳಿತು ಸುಬೇದರ್ನಾಗಿ ಮೇರ್ತಿರುವ ಅಧಿಕಾರಿ ಹಿಂದಿನಿಂದ ಈ ದಾಸನ ಕೈಲಾಗಬೇಕು. ನೀನು ಬೀದಿ ಬಿಕಾರಿ. ಇದೇ ಈ ದಾಸನ ಸಿಂಹದ ಶಿಕಾರಿ. ಬರ್ರಿ ಅಧಿಕಾರಿ, ನಿನ್ನ ಜೀವನ ಮಾಡಲು ಪರಲೋಕಕ್ಕೆ ಪರಾರಿ. ಹಠ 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 ಹಠವಾದಿ ಗಟ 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 ಸರ್ವ. ಹಠ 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 ಹಠವಾದಿ ಗಟ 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 ಸರ್ವ. ನಮಗಿಗೂ ನಿಲ್ಲಗಿಲ್ಲ ನಿಲ್ಲಗಿಲ್ಲ ಒಡ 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 ಕೊಡಲೇ ಕೊಡಲೇ ಕೊಡಲೇ. ನಮಗಿಗೂ ಹಿಡಿಯಲಿಲ್ಲ ನಿಲ್ಲಗಿಲ್ಲ ಒಡ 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 ಕೊಡಲೇ ಕೊಡಲೇ ಕೊಡಲೇ. ಬಾರೆ ನೋಟ ನೋಡೈತೆ, ಕಾಲು ಕೆರದು ನಿಲ್ತೈತೆ, ಗುಡುರು ಹಾಕಿ ಬಂದೈತೆ, ಎದುರು ಹೋದ್ರೆ ಗುಂತೈತೆ. ನೋಟೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಟಪ್ಪಲ್ಲು. ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಹೆಸರು ಕಲರು ಇವಿರು ನೋಡೋಂಗೆ ಕವರು ಬ್ರದರು ಟಗರು ಟಗರು ಇವನ ಮೊಗರು. ಟಗರು ಬಲ್ತು ಟಗರು ಇದು ಈ ಊರ ಟಗರು. ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಲೋ ಬ್ರದರು. ಯಾವತ್ತು ಇದರ ಎದುರು ಹೋಗ್ಬೇಡ ಕಲೋ ಬ್ರದರು. ಇದು ತಿರುಗಿನ ಟಗರು, ಧೈರ್ಯ ಇದರ ಉಸಿರು. ಒಂದು ಬಾರಿ ಇಡುವ ಗುನ್ನ, ಆಮೇಲೆ ಯಾರೋ ಕಾಯೋರು ನಿನ್ನ. ಒಂದು ಬಾರಿ ಕಣಕೋ ಮುನ್ನ, ನೂರಾರು ಸಾರಿ ನೀ ಯೋಚೋದು ಚೆನ್ನ. ಪ್ರೀತಿ ಮಾಡಿ ಮೈಯ ಸವರು, ಪ್ರಾಣನೆ ನೀಡೋ ಗೆಳೆಯನೇ ಇವನು. ತೋರಿ ನೋಡು ನಿನ್ನ ಪೊಗರು, ಸತ್ತೇನೆ ಇರದಂತೆ ಗುದ್ದ ಬಿಡೋನು. ಮಗನೇ ಇವನು ಮಗನೇ ನಿನ್ನ. ಆ ಶಿವನೇ ಇವನ ಮೈಯಲ್ಲಿ ಕುಂತ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋ
ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆಯೋದು ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ. ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ. ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ. ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ದುನಿಯ ನಮ್ಮದೆ ಬಾ ಮಗ ದಿನವೋ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆಯೋದೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ. ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ. ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ. ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆಯೋದೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಕೋಡಿ ಪ್ರತಿಗಳೇ ಒಬ್ಬಳು
ನಮ್ಮನ್ನ ಊರಾಗ ಬಿಟ್ರ ಬಾಳ ಮೆರಿತಾನ ಕುರಿ ಕಾಯಕ್ಕ ಚಂದಂತ. ಆದ್ರೆ ಅವ್ರಿಗೆ ಗೊತ್ತ ನಾನು ಊರು ಬಿಟ್ರೆ ಉಡಾತನ ಬಿಡಲ್ಲ, ಉಡಾತನ ಬಿಟ್ರ ಈ ನಾಟಕದಾಗ ಸಿಗರೇಟ್ ಹಚ್ಚಿ ಮೇರೆಯೋದು ಮಾತ್ರ ಬಿಡಲ್ಲ. ತೋಳ್ ತುಂಬಾ ತಾಕತ್ತಿದ್ರ ಈ ದೇವೇಗೌಡನ್ ಯಾರು ತಕ್ರಾರ್ ಮಾಡಲ್ಲ. ಇಲ್ಲಿ ಎದೆ ತುಂಬಾ ನಿಯತ್ತಾಗಿದ್ರ ಯಾರು ಗುಲಾಮ್ ಆಗಿರಲ್ಲ. ಈ ಗೂಳಿ ಸೈಲೆಂಟ್ ಆಗಿದೆ ಅಂತೇಳಿ ಕಾಂಚನ ಮಾಡಕ್ ಬಂದ್ರೆ ಈ ದೇವ ಗುದ್ದ ಹೆಡ್ಗೆ ಗೂಗಲ್ ನಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಐ ಆಮ್ ಟಗರ್. ಈ ದೇವೇಗೌಡನ ಮಾತಿಗೆ ಸಿಕ್ಕು ತತ್ತರಿಸಿ ಹೋಗಬೇಕ ಪ್ರತಿ ಒಂದು ಪ್ರಾಣಿ ಪಕ್ಷಿಗಳು. ಅಂದಾಗ ಈ ಗೌಡನ ದುಡ್ಡಿನ ದರ್ಬಾರದ ಮುಂದೆ ಯಾವನಾದ್ರೂ ತಲೆ ಹತ್ತಿ ಮಾತನಾಡಲು ಸಾಧ್ಯವೇ? ಈ ದರ ಮೇಲೆ ಒಂದು ವೇಳೆ ಈ ನನ್ನ ಸಿಡಿಲಿನ ಆಟದ ಮುಂದೆ ಯಾವನಾದ್ರೂ ತಲೆ ಹತ್ತಿ ಅದ ಬುಸಿ ಮುಂದೆ ಬಂದ್ರೆ ಎದುರ ತಲೆ ಬುಡನ್ನೇ ನನ್ನ ಬಂದೂಕಿನ ಬಾಗೆ ಎಡೆ ಮಾಡಿ ಅವ್ರ ರಕ್ತವನ್ನ ಕಾರಂಜಂತ ಕಡಲಾಗಿ ಹರಿಸಲಿಲ್ಲ. ನನ್ನ ಹೆಸರು ಗರ್ವದ ಗೌಡ. ಈ ಸಮಾಜದಲ್ಲಿ ಮೆರೆಯುತ್ತಿರುವ ಕೆಟ್ಟ ಸುಳ್ಳರ ಶೀಲವನ್ನು ಅರ್ಧುತ್ತಿರುವ ಗರ್ವದ ಗೌಡ ದೇವೇಗೌಡನೇ ಅಲ್ಲ. ಬಾರೆ ನೋಟ ನೋಡೈತೆ ಕಾಲು
ಸಂಭ್ರಮ ನಡಹಂಗ್ರಮ ನಾಡು ಕನ್ನಡದ ಸಂಭ್ರಮ ಸಂಭ್ರಮ ನಡಹಂಗ್ರಮ ನಾಡು ಕನ್ನಡದ ಸಂಭ್ರಮ ಹೇ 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 ಅಣ್ಣ ಬಡವರನ್ನ ಬಡದು ಬಡವರ ಬಂಟ ಹಂಚಿಕೊಂಡಿರುವ ಈ ಗೌಡರ ಮನೆತನದ ಮೇಲೆ ಯಾವನ್ನಾದ್ರೂ ಕಿಲಿಗೇಡಿ ನನ್ನ ಮಗ ಕಿಚ್ಚಲ ಬಂದರೆ ಅವರನ್ನು ಉತ್ತರತೆ ಕೊಚ್ಚಾಕಿ ಮನಸ್ಸಿದ್ದಂತ ಮೆರೆಯದೆ ಈ ಗೋಡಹುಲಿಗಳ ದರ್ಬಾರ ದೊಡ್ಡ ದೇವರಾಜ್ ನೋಡು ದೇವರಾಜ್ ಈ ದೇವೇಗೌಡನ ಗುಣ ಆ ದರಿದ್ರ ಜನರಿಗೆ ಏನ್ ಗೊತ್ತು ಈ ಗೌಡರ ಗುಲಾಮರಾಗೆ ನನ್ನ ಪಾದಕ್ಕೆ ಸಲ ಮಾಡ್ತಿ ಬಿದ್ರೆ ಆ ಬಡ್ಡಪ್ಪ ನನ್ನ ಮಕ್ಕಳ ಜೀವನ ಭಾವನ ಇಲ್ಲ ಕಿಲ್ಲಿಗೆಡಿ ನಾವೆಂದು ಬೋಲ ಆಟವನ್ನು ತೋರಿಸಲು ಬಂದ್ರೆ ಚುಪ್ ಮಾಡಿ ಕಳಿಸಿಬಿಡೋಣ ಆ ಗಗನದ ಯಾತ್ರಕ್ಕೆ ಅದಕ್ಕೆ ಹಣ್ಣ ಮೊನ್ನೆ ನಿಂಗಪ್ಪನಂತೆ ನಿಗಿರ್ಯಾಡೆ ಈ ರಪ್ಪನಂತೆ ವೀರತನ ತೋರಿಸಲು ಬಂದ ಆ ಬೆಟ್ ಬದ್ದರನ್ನು ಆಟಗನ ಕೊಲೆ ಮಾಡಿದಾಗ ನರ ಸತ್ತ ಅಂತ ನೋಡಿಕೊಂತ ನಿಂತರು ಈ ನಿನ್ನ ತಮ್ಮ ದೇವರಾಜನನು ಯಾರು ಬಂದು ತಡೆಯಲಿಲ್ಲಣ್ಣ ತಡಿಯುವುದಷ್ಟಲ್ಲ ದೇವರಾಜ ನಿನ್ನ ಬಗ್ಗೆ ಯಾವನಾದ್ರೂ ಅಧಿಕಾರಿ ನನ್ನ ಮಗನ ಮೇಲೆ ಸುಳುವನ್ನು ಕೊಟ್ರೆ ಸುಳಿದ ಜಾಗವಿಲ್ಲ ಈ ಗೌಡನ ಅಂಡರ್ವರ್ನಲ್ಲೇ ನಾನು ಮಾಡಿದೆ ಮಾರ್ಗವೆಂದು ನನ್ನ ಮಾರ್ಗದಲ್ಲಿ ನಡೆದು ಬಂದ್ರೆ ಸರಿ ಇಲ್ಲ ನನ್ನ ಕಪಟದ ಕುತಂತ್ರಕ್ಕೆ ಸಿಲುಕಿಸಿ ರಾತ್ರಿ ಅವರ ಜೀವನಕ್ಕೆ ತಂದು ತೋರಿಸದ ಬಿಡೋದಿಲ್ಲ ಆ ಬಡಪ್ಪ ನನ್ನ ಮಕ್ಕಳಿಗೆ ಯಮನ ದಾರಿ ಹೌದಣ್ಣ ಎದರ್ಸಿದ್ರ್ಯ ಎದುರುವ ಜನ ಎದ್ದು ನಿಂತರ್ಯ ತಿರುಗಿ ಹೋಗುವ ಜನ ಈ ಸಮಾಜದಲ್ಲಿ ತುಂಬಿ ತುಳುಕಾಡುತ್ತಿದ್ದಾರಣ್ಣ ನಾವೇಕೆ ಈ ಸಮಾಜದಲ್ಲಿ ಸಪನರಾಗಿ ಬಾಳಬೇಕಣ್ಣ ನಮ್ಮ ಸಾರಿಗೆ ನಾವು ಸವಾಲು ಹಾಕಿ ಕ್ಷಣಕ್ಕೂ ನಮ್ಮ ಮೇಲೆ ಕಿಡಿಕರುವ ಆ ಕೊಡವೈರ್ಯನ ಎದೆಯನ್ನು ಬಗೆದು ಅಣ್ಣ ಬಂಟರಾಗಿ ಬಾಳಬೇಕಣ್ಣ ಈ ಕುರುವ ಸಮಾಜದಲ್ಲಿ ಕರೆಕ್ಟ್ ಅನ್ನ ಇಲ್ಲದವ್ರಿಗೆ ಅನ್ನವನ್ನು ಹಾಕಿ ದುಡ್ಡಿಲ್ಲದ ನನ್ನ ಮಕ್ಕಳಿಗೆ ದುಡ್ಡನ್ನು ಕೊಟ್ಟು ಕಷ್ಟದಲ್ಲಿದ್ದರಿಗೆ ಕಾಪಾಡಿಕೊಂಡು ಬಂದ ಮನೆತನ ಈ ದೇವೇಗೌಡರ ಮನೆತನ. ಯಾವ್ದಾದ್ರೂ ಒಂದು ಬೀದಿ ನಾಯಿ ಬಾವಿ ಒಂದು ಬಗಳಲು ಬಂದ್ರೆ ಅದಕ್ಕೆ ಮಬ್ಬಿಡಿಸಿ ಮರಿನ ಪತ್ರ ಕೊಟ್ಟು ಕಳಿಸದೆ ಈ ದರ್ಯ ಮೇಲೆ ದರ್ಬಾರ ಮಾಡುವ ಈ
ಮಗನೇ ಮುರಿಯ ಸಾಲವನ್ನು ಉಸಿಲಿ ಮಾಡಿಕೊಂಡ ಬರ್ತೇನೆ ಅಂತ ಹೋದವನು ದೊಡ್ಡ ಸೂಲ ಹತ್ಕೊಂಡು ಬಂದದ್ದು ಕಾಣ್ತಾ ಇದೆಯಲ್ಲ. ಚೂಲ ಹೊತ್ಕೊಂಬರ್ದ ಅಷ್ಟಲ್ರಿ ಅಪ್ಪ. ಆ ಧರ್ಮನ ಮನೆ ಮುಂದೆ ನಿಂತು ನಮ್ಮ ಗೋಡ್ ಕೊಟ್ಟು ಸಾಲ ಕೊಡ್ತೀವ ಮನ್ಯಾಗಿನ ಸಾಮಾನು ಕಿತ್ತಾಕ್ಲಿ ಅಂತ ಅಂದ್ರಿ. ಅಷ್ಟೊತ್ತಿಗೆ ಬಂದ್ ನೋಡ್ರಿ ಅಪ್ಪ ನನ್ನ ಮಗ ಶಂಕರ. ಶಂಕರ ಅವನಲ್ಲಿ ಆ ಬಡ ಪಾಯಿ ನನ್ನ ಮಗ ಶಂಕರ ಅವನಾರಿ ಅಪ್ಪ ಪರಮಶಿವ ತಮ್ಮ ಶಂಕರ ಬಂದವನ ಲೇಮರ್ಯ. ಮಳೆ ಇಲ್ಲ ಬೆಳೆ ಇಲ್ಲ, ರೈತರು ಸಾಲ ಕೊಡಂದ್ರ ಎಲ್ಲಿದ್ರ ಕೊಡೋಕಂತ ಅಂತೇಳಿ ಬಡಿಯಾಕ ಬಂದನ್ರಿ ಅಪ್ಪ ನನ್ನ ಮಗ. ಏನಂದ ಒಂದ್ ಹೊತ್ತಿಗೆ ಕೂಳಿಗೆ ಗತಿಲ್ಲದ ಕಂಡರು ಹತ್ರ ಕೂಲಿಯನ್ನ ಮಾಡ ತಿರುದು ತಿನ್ನುವ ತಿರ್ಬಾಕಿ ನನ್ನ ಮಗ ನಿನ್ನ ಮೇಲೆ ಕೈ ಮಾಡಲು ಬಂದಿದನ. ಕೈ ಮಾಡೋದು ಅಷ್ಟಲ್ರಿ ಅಪ್ಪ. ಇನ್ನ ಸ್ವಲ್ಪ ಅಲ್ಲೇ ನಿಂತಿದ್ನ ಅಂದ್ರ ನನ್ನ ಕಾಲು ಮುರಿದು ಕೈಯಾಗ ಕಟ್ ಕಳ್ಸಿದ್ದ ನನ್ನ ಮಗ ಶಂಕರ. ಒಂದ್ ನಮೂನಿ ಕಂಡರ ಹೊಲ್ದಾಗ ಮೇದು ಹಿಂಕಂತ ದುರ್ಗಮ್ಮನ ಕೋಣೆಗೆ ನೋಡ್ರಿ ಅಪ್ಪ ನನ್ನ ಮಗ. ದುರ್ಗಮ್ಮನ ಕೋಣ ಮುರಿಯ ಕಂಡರ ಹೊಲದಲ್ಲಿ ಮೇದು ಕೊಬ್ಬೇರಿ ನಿಂತ ಕೋಣಕ್ಕೆ ಅದು ಸುಣ್ಣದು ನೀರು ಕುಡಿಸಿದಾಗಲೇ ಮುರಿಯ ಅದರ ಸೊಕ್ಕ ಮುರಿಯೋದು. ಅದರಂತೆ ನಮ್ಮ ಮನೆಯ ಅನ್ನವನ್ನ ಒಂದು ನಮದ ಮೆಂಡಗರತ ಮಾತನಾಡಲು ಬಂದರೆ ಆ ಶಂಕರ ರುಂಡವನ್ನ ಬೇರ್ಪಡಿಸಿ ಕೊಂಡನ ಬೇರ್ಪಡಿಸಿ ಬಿಡೋಣ. ಬೇಡ ದೇವರಾಜ್ ಬೇಡ. ಹಾ ಬಡ ಬಿಕ್ಕರಿ ನನ್ನ ಮಗ ಶಿವಶಂಕರನ ಸಾಯಿಸದು ತರವಲ್ಲ. ಯಾಕಂದ್ರೆ ಹಿಂದೆ ಅವರ ತಂದೆ 40 ಎಕರೆ ಆಸ್ತಿಯನ್ನ ನಮ್ಮ ಕಬಾಬ್ಸಿನಲ್ಲಿ ಬಿಟ್ಟು ಸತ್ತು ಸುಡ್ಗಾಡು ಸೇರಿದ್ದೇನೆ. ಅದು ಅಲ್ಲದೆ ಈ ಆಸ್ತಿ ಸತ್ಯ ಆ ಬಡ ಬಿಕ್ಕರಿನ ನಮಗ ಶಿವನ ಹೆಸರಿನಲ್ಲಿದೆ. ಅದಕ್ಕೆ ಹೇಗಾದ್ರೆ ಮಾಡಿ ಮೋಸದಿಂದ ಸೈಯನ್ನು ಹಾಕಿಸಿಕೊಂಡು ಆ ನಂತರ ಅತ್ಯಕನ ಆ ಬಕ ಪಕ್ಷಿ ನನ್ನ ಮಕ್ಕಳನ್ನು ಅಣ್ಣ ಅಣ್ಣ ಆ ಬಡ ಬಿಕರಿ ಸೈ ಹಾಕ್ಸಿಕೊಳ್ಳೋದು ಎಷ್ಟೊತ್ತಿನ ಮಾತಣ್ಣ. ಅಣ್ಣ ನೀನು ಈಗಲ ಈ ನಿನ್ನ ತಮ್ಮ ದೇವರಾಜನ ಒಂದು ಮಾತನ್ನು ನಡೆಸಿಕೊಂಡರೆ ನೇರವಾಗಿ ಆ ಶಿವಶಂಕರನ ಮನೆಗೆ ಹೋಗಿ ಒಂದು ಹರಿದುಕೊಂಡು ಬಂದು ಸೈ ಹಚ್ಚಿಕೊಳ್ಳುತ್ತೇನೆ. ನೋಡು ದೇವರಾಜ್, ಬೆನ್ನಿಗೆ ಬೆಂಕಿ ಕಾವು ಕೊಟ್ಟಾಗಲೇ ಅದು ಕರಗಿ ತುಪ್ಪಾಗದ. ಅದರಂತೆ ನಾವು ಸಾಲದ ಮೇಲೆ ಸಾಲವನ್ನು ಹೊರಿಸಿ ಗುಡ್ಡದ ಹತ್ರಕ್ಕೆ ಬೆಳೆಸಿ ನುಂಗಲಾರ್ದ ತುತ್ತು ಸಾಯಲಕ್ಕೆ ಸಿದ್ಧವಾಗಿ ನಿಂತಾಗ ಅದು ಒಂದು ಅತ್ಯಾಗ್ರಹಸ್ಥರು ನಮ್ಮಂತ ಮಾಡಿಕೊಂಡು ಬೀದಿ ಬಿಕಾರಿ ಅಂತ ದಾಡಿಸಿದಾಗಲೇ ಈ ನಿನ್ನ ದೇವೇಗೌಡನ ಆತ್ಮಕ್ಕೆ ಶಾಂತಿ. ಅಲ್ಲಿವರೆಗೂ ನೀನು ಸ್ವಲ್ಪ ತಾಳ್ಮೆನ ತೆಗೆದುಕೋ. ಆಯ್ತಣ್ಣ, ನೀನು ಹೇಳ್ದಂತೆ ನಾನು ತಾಳಿಕೊಂಡು ಹೋಗುತ್ತೇನೆ. ಆದ್ರೆ ನನ್ನ ತಾಳ್ಮೆನ ಪರೀಕ್ಷಿಸಿ ಮುಂದೆ ಹಡಿಡಲು ಹೋದರೆ ಇದೇ ನನ್ನ ಕಣ್ಣಿಂದ ಗಡಿ ಪಾರಿ ಮಾಡಿಬಿಡುವೆ. ಆ ಗಂಡು ನನ್ನ ಮಕ್ಕಳನ್ನು ಅಪ್ಪ ಶಿವರಾಜ್ನಪುರ ಯಾಕಂದ್ರೆ ನಿಮ್ಗೆ
ಒಂದ್ ಸ್ವಲ್ಪ ಮೇಲ್ ಬುದ್ಧಿ ಕಡಿಮೆ ಬಿಡ್ರಿ ಅಂತೀನಿ. ಯಾಕಂದ್ರ ನೀವು ದೊಡ್ಡ ಗೋಡ್ಕಿಂತ ಸ್ವಲ್ಪ ಸಣ್ಣರಲ್ಲ, ಬರೇ ಸಣ್ಣ ಬುದ್ಧಿನ ಓಡಿಸ್ತೀರಿ. ಅವಸರ ಮಾಡಿ ಬರೀ ಅಪಾಯಕ್ಕೆ ಹೋಗ್ಬೇಡ್ರಿ ಅಂತೀನಿ. ದೊಡ್ಡ ಗೋಡ್ರಿ ಹಂಗೆ ಹೇಳ್ತಾರ, ಬರೀ ಹಂಗ ಕೇಳ್ರಿ. ಹೌದನ್ರಿ ಗೌಡ್ರ? ಹೌದು ದೇವರಾಜ. ಸುತ್ತು ಹತ್ತಳ್ಳಿಯ ರೈತನ ಆಸ್ತಿ ಪತ್ರ ನಮ್ಮ ಕೈಯಲ್ಲಿ ಸಿಕ್ಕಿದೆ ಅಂದಾಗ ಯಾರ ಆಸ್ತಿರಾಗಿ ಹೊಡಿಬೇಕನ್ನದ ಅದು ನಿನಗೆ ತಿಳಿಯಲಾರದು. ನಾವು ಮಾತಿನಲ್ಲಿ ಮರಳನ ಮಾಡಿ ಹಣದಲ್ಲಿ ಆಸ್ಯ ಗುಣದಲ್ಲಿ ದೊಡ್ಡವರಿಂದ ಕಂಡು ಕೊನೆಗೊಂದಿನ ಅವ್ರ ಮನಕ ಹಚ್ಚಬೇಕು ಮುಳ್ಳಿನ ಬೇಲಿಯನ್ನು. ಅಂದಾಗ ನಾವು ಮಾಡ್ತಿರುವ ಕಾರ್ಯ ತಪ್ಪಲಾಗದು ಸಾಧ್ಯ. ಯಪ್ಪ ಗೌಡ್ರ, ಹಳೆ ಮನಿ ತೋಟದಾಗ ಎಣ್ಣಿನ ಕ್ಯಾರೆಟ್ ಜಾಸ್ತಿ ಆಗೈತೆ. ಬರ್ರಿ ಬರ್ರಿ ಹೋಗೋಣ. ನಡಿ ಮುರಿಯ ಹೋಗೋಣ. ಹಕ್ಕಿಗಳ ಹರ್ಯಾಟ ಕಾದಾಟ ನೋಡದೆ ಬರ್ರೇ ಒಂದು ದಿನವಾಯ್ತು. ನಾವು ಆಡಿ ಮಜಾ ಮಾಡೋಣಂತ. ಹತ್ತೂರಲ್ಲಿ ನಿನ್ನಂತ ಗಂಜಾರಿಲ್ಲಿ, ಪುತ್ತೂರಲ್ಲಿ ನಿನ್ನಂತ ಸುಗಾರಿಲ್ಲಿ. ತಂದಾನೋ ತಂದಾನೋ ಜಗವೆಲ್ಲ ತಂದಾನೋ, ತಂದಾನೋ ತಂದಾನೋ ಜಗವೆಲ್ಲ ತಂದಾನೋ. ಬಾರೋ ಬಾರೋ ನನ್ನ ರಾಜಕುಮಾರ. ಯೋಗ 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 ಈಗ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನಾರನ ಕಣ್ಣನ ಕಡಲಿ ಸೂರ್ಯನನ್ನು ಎದುರು ಬರಲಿ, ಎದುರು ಯಾರಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರಾಮಾಚಾರಿಯ ಕನಕುವ ಕಂಡು ಇನ್ನೂ ಹುಟ್ಟಿಲ್ಲ, ಎಲ್ಲೆಲ್ಲೋ ಹುಟ್ಟಲ್ಲ. ರಾಮನ ಗುಣದವನೋ ಮನ ಬಲದವನೋ, ರಾಮನ ಗುಣದವನೋ ಮನ ಬಲದವನೋ. ಜಗವೇ ಒಂದು ರಣರಂಗ, ಇರಲಿ ಧೈರ್ಯನಿನ ಸಕ್ಕ. ಹಾರೋ ಹಾರನರಾಗ ಹೃದ ವಿಕ್ರಮ ಕಡಹಕ್ರಮ ಮಾಡುತ್ತನ್ನರದ ಸಕ್ರಮ. ಹೃದ ವಿಕ್ರಮ ಕಡಹಕ್ರಮ ಮಾಡುತ್ತನ್ನರದ ಸಕ್ರಮ. ಹೇ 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 ಯಾರಿಗೂ ಅಂದರ ದೂರ ಈಡರೋ.
ಮೇಘರಾಜ, ನಿನ್ನ ಕರುಣೆ ಕಟಾಕ್ಷಿ ನೀ ರೈತನ ಮೇಲಿದೆ. ಅದಕ್ಕೆ ಸಸಿ ಅಂತ ಬೆಳೆದು ನೀರಿಲ್ಲದ ಹತ್ತಿ ಹತ್ತಿ ಆಗುತ್ತಿರುವ ಈ ರೈತನ ಪೈರಿಗೆ ಮಳೆ ಆಗಿ ಈ ಭೂಮಿ ತಾಯಿಯನ್ನು ತಂಪುಗೊಳಿಸದೆ ನಮ್ಮಂತ ರೈತರನ್ನ ಆನಂದ ಸಾಗರದಲ್ಲಿ ತೇಲಿಸಿದ ತಂದೆ ಬೀರ್ಲಿಂಗೇಶ್ವರ ತೇಲಿಸಿದೆ. ನೋಡಪ್ಪ, ನಮ್ಮಂತ ರೈತರು ಬಾಳಿ ಬದುಕಬೇಕಾದರೆ ನಿನ್ನ ಕರುಣೆ ಸದಾ ನಮ್ಮ ಮೇರಿರಿ ತಂದೆ ಬೀರ್ಲಿಂಗೇಶ್ವರ, ಸದಾ ನನ್ನ ಮೇರಿರಿ. ಅಣ್ಣ ಅಣ್ಣ, ಯಾರು? ಓಹೋ, ನಿರ್ಮಲಾ. ಯಾಕಮ್ಮ ತಂಗಿ, ನೀನು ಯಾಕೆ ಈ ಬಿಸಿಲಿನ ಹೊತ್ತಿನಲ್ಲಿ ಬಂದೆ? ಅಣ್ಣ, ನಿನಗೆ ಬುತ್ತಿಯನ್ನು ಕೊಟ್ಟು ಕಳಿಸಬೇಕಂತ ಶಂಕರನ ಕೈಯಲ್ಲಿ ಮಾಡಿದೆ. ಆದರೆ ಶಂಕರಣ್ಣ ಮನೆಗೆ ಬರಲಿಲ್ಲ. ಅದಕ್ಕಾಗಿ ನಾನು ಹೊಲನ ನೋಡಿದೆ, ಬಹಳ ದಿನವಾಗಿತ್ತು. ಬುತ್ತಿ ಕಟ್ಟಿಕೊಂಡು ನಿನಗೆ ಕೊಟ್ಟಂಗಾಯ್ತು, ಹೊಲ ನೋಡ್ಕೊಂಡಂಗಾಯ್ತು ಅಂತ ಬಂದೆ ಅಣ್ಣ. ಹುಚ್ಚಮ್ಮ, ನಾನೇನಾದ್ರೂ ಹೊಲಕ್ಕೆ ಬರೋ ಮುನ್ನ ನಿನಗೇನಾದ್ರೂ ಬುತ್ತಿಯನ್ನು ಕಟ್ಕೊಂಡು ಬಾರಮ್ಮ ಅಂತ ಹೇಳಿದ್ದೀನಿ. ಕಲ್ಲು ಮುಳ್ಳು ತುಂಬಿದ ಈ ಬೀದಿಯಲ್ಲಿ ನಡೆದಿಂದ ಬರುತ್ತಿರುವ ಬರದನ ಬಿಸಿಲಿ ತಾಪಿಕೆ ಈ ನಿನ್ನ ಮುದ್ದಿನ ಮುಖ ಹೇಗಾಗಿದೆ ನೋಡಮ್ಮ, ನೋಡು. ನಡಿಯಮ್ಮ ತಂಗಿ, ಆ ಮರದ ನೆಳೆಗೆ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೋ. ಅಣ್ಣ, ನಿಮ್ಮಂಥವರ ತಂಗಿಯಾಗಿ ಹುಟ್ಟಬೇಕಾದ್ರೆ ಅದೆಷ್ಟು ಜನ್ಮದ ಪುಣ್ಯ ಮಾಡ್ತೀರೋ ನಾನು ಕಾಣೆ ಅಣ್ಣ. ಅಣ್ಣ, 100 ಕೋಟಿ ಜನ್ಮ ಪುಣ್ಯ ಮಾಡಿದಂತೆ ಕಾಣ್ತಾ ಇದೆಯಣ್ಣ ಈ ನಿನ್ನ ತಂಗಿ. ನಿರ್ಮಲಾ, ಈ ನಿನ್ನ ಹಣ್ಣಂದ್ರ ಮೇಲೆ ಎಷ್ಟು ಹೊಗಳಬೇಡಮ್ಮ. ಶ್ರೀಮಂತರಿಗೆ ಹೇಗೆ ಒಲಿಸಿ ಮಾತನಾಡ್ತೀಯಮ್ಮ ನೀನು? ನಮ್ಮನ್ನು ಶ್ರೀಮಂತರ ತಮ್ಮನ್ನು ಅಕ್ಕ ತಂಗಿಯರನ್ನು ಒಲ್ಲಿ ಸೂರ್ಯನ ಹೊರಗೆ ಬೆಳಕನ್ನು ತೋರಿಸದೆ ಹಾಗೆ ಹಂದದ ಹರಣಿಗೆಯಾಗಿ ಮುದ್ದಾಗಿ ಬಳಸುತ್ತಾರೆ. ಅದು ನಮ್ಮಂತ ಬಡವರಿಂದ ಸಾಧ್ಯ ಇಲ್ಲ ಮಾತಂಗಿ, ಸಾಧ್ಯ ಇಲ್ಲ. ಒಂದು ಕೊಡವನ್ನು ನೀರು ಇರದಿದ್ದರೆ ನೀನು ಹೋಗಿ ತೆಗೆದುಕೊಂಡು ಬರೋದಿಲ್ಲಮ್ಮ, ಬೋರಿಗೆ ಹೋಗಿ. ಅಂದಾಗ ಶ್ರೀಮಂತಿಗೆ ಬಾಳ ನಮಗೆ ಎತ್ತೇಸಮ್ಮ, ಎತ್ತೇಸ. ಇಲ್ಲ ಅಣ್ಣ, ಇಲ್ಲ. ನಡೆದ ಬಂದರೆ ನಿನ್ನ ತಂಗಿಯ ಕಾಲು ಸವಿತವಂತೆ ಹೇಳ್ತಿ ಅಣ್ಣ. ಬಾಳ ಹೊತ್ತು ಸೂರ್ಯನ ಬಿಸಿಲಿಗೆ ಬಂದ್ರೆ ನಿನ್ನ ತಂಗಿಯ ಕಣ್ಣು ಮಂಚಾಗುತ್ತೀವಂತ ಹೇಳ್ತಾ ಇದೆಯಣ್ಣ. ಅಂಥವ್ರ ತಂಗಿಯ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಟುಕೊಂಡಿಯಲ್ಲ ನಾನೇನು. ಶ್ರೀಮಂತರ ಮನೆಯಲ್ಲಿ ಹುಟ್ಟುವುದಕ್ಕಿಂತ ಬಡವರ ಮನೆಯಲ್ಲಿ ಹುಟ್ಟಿದೆವು, ನಿಮ್ಮ ಪ್ರೀತಿಯನ್ನು ಪಡೆದುಕೊಂಡಿದ್ದೀನಲ್ಲ, ಇದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕಾಗಿದೆ? ಸಾಕು ಬಿಡಮ್ಮ, ಈ ನಿಮ್ಮ ಹಣ್ಣಂದ್ರನ್ನು ಭಾಳ ಹೊಗಳಬೇಡಮ್ಮ. ಹಾಗೇನಾದ್ರೆ ಹೊಗಳಿಕೆ ಹೆಚ್ಚಾದರೆ ಬೇಗನೆ ನಿನ್ನ ಮದುವೆಯನ್ನು ಮಾಡಿ ಗಂಡನ ಮನೆಗೆ ಕಳಿಸಿಬಿಡುತ್ತೇವೆ. ಹೋಗಣ್ಣ, ನಾನು ಏನಾದರೂ ಹೇಳಿದ್ರೆ ಯಾವಾಗ ನೋಡಿದ್ರು ನನ್ನ ಮದುವೆ ಬಗ್ಗೆನ ಮಾತಾಡ್ತಿರ್ತಿಲ್ಲ ನಾನೇನು. ಸಾರಿ ಅಮ್ಮ ತಂಗಿ, ಹರಳಿದ ಹೂವಿನಂತೆ ಇರುವ ನನ್ನ ತಂಗಿ ಮುಖದಲ್ಲಿ ಒಂದು ಸ್ವಲ್ಪ ಕೋಪ ತರಿಸಬೇಕಂತ ಸುಮ್ಮನೆ ಮಾತನಾಡಿದಮ್ಮ. ಹಾ ತಂಗಿ ನಿರ್ಮಲಾ, ನೀನಿಲ್ಲೇ ಕುಳಿತರು ನಾನು ಗೌಡ್ರ ಹೊಲದಲ್ಲಿ ಹೋಗಿ ಒಂದು ಕೊಡ ನೀರನ್ನು ತೆಗೆದುಕೊಂಡು ಬರುತ್ತೇನೆ. ಇಬ್ಬರು ಸೇರಿ ಊಟವನ್ನು ಮಾಡೋಣ. ಸರಿ ಅಣ್ಣ, ಹೋಗಿ ಆದಷ್ಟು ಬೇಗನೆ ಬಂದ್ಬಿಡು. ನನ್ನ ಅಣ್ಣಂದ್ರು ಎಷ್ಟೊಂದು ಪುಣ್ಯವಂತರು. ಇಂಥವರಿಗೆ ತಂಗಿಯಾಗಿ ಹುಟ್ಟಿ ಬಂದಿದ್ದೀನಲ್ಲ ನಾನು. ನನ್ನ ಜನ್ಮ ಸ್ವಾರ್ಥಕವಾಯಿತು ಅಣ್ಣ, ನನ್ನ ಜನ್ಮ ಸ್ವಾರ್ಥಕವಾಯಿತು.
ಹಲೋ ಏಯ್ ನಿರ್ಮಲಾ, ಯಾರವರು? ಓಹೋ ದೇವರಾಜ. ಯಾಕೆ ದೇವರಾಜ, ನೀನೇಕೆ ಬಂದೆ ಇಲ್ಲಿಗೆ? ಇದೇನು ನಿರ್ಮಲಾ ಈಗೇಕೆ ಕೇಳ್ತಿರುವೆ? ನಿಮ್ಮ ಮನೆ ಕಡೆ ಹೋದ ಹಕ್ಕಿ ಗೂಡು ಬಿಟ್ಟು ತಂದು ಈ ದೇವರಾಜನಿಗೆ ಗೊತ್ತಾಯ್ತು. ಗೂಡು ಬಿಟ್ಟ ಹಕ್ಕಿ ಹೊಲದರಲ್ಲಿ ಇರ್ಬೋದಂತೇಳಿ ಈ ಕಡೆ ಬಂದೆ. ನೋಡಿ, ನಿಮಗೆ ನಾನು ಕೈ ಮುಗಿದು ಬೇಡಿಕೋತೇನೆ. ನನ್ನ ಅಣ್ಣ ಬೇರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಅವನು ಬರೋದ್ರೊಳಗಾಗಿ ಮೊದಲು ತಾವಿನಿಂದ ಹೊರಟೋಗಿ. ಯಾಕೆ ನಿರ್ಮಲಾ, ಅಂದು ಪ್ರಥಮ ದಿನ ಕುಡಿದಾಗ ನೀನು ಹೇಳಲಿಲ್ಲವೇ? ಪ್ರೀತಿ ಮಾಡಬಾರದು, ಮಾಡಿದರೆ ಈ ಜಗಕ್ಕೆ ತರಬಾರ್ದಂತ ನೀನು ಹೇಳಿದ್ಯಲ್ಲ. ಅಂದು ನಾನೇನೋ ತಿಳಿಯದೆ ನಿಮ್ಮ ಮುಂದೆ ತಪ್ಪು ಮಾತನಾಡಿಬಿಟ್ಟೆ. ನಾನು ಅದನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಟುಕೊಳ್ಳಬೇಡಿ. ಈ ರೀತಿ ಮನಸ್ಸಲ್ಲಿ ಇಟ್ಟುಕೊಂಡು ನನ್ನನ್ನು ಕಾಡುವುದು ಸರಿ ಕಾಣುವುದಿಲ್ಲ ದೇವರಾಜ. ಆದಷ್ಟು ಬೇಗನೆ ನಿಮ್ಮ ಮನಸ್ಸಿಂದ ತೆಗೆದು ಹಾಕಿ ಈ ಹಠವನ್ನು ಬಿಟ್ಟು ಬಿಡು ದೇವರಾಜ, ಈ ಹಠವನ್ನು ಬಿಟ್ಟು ಬಿಡು. ಇದು ಕಾಟವಲ್ಲ ನಿರ್ಮಲಾ, ನಿನ್ನ ಮೇಲಿರುವ ಎತ್ತ ಪ್ರೀತಿ. ನೀನು ನನಗೆ ಒಂದು ನಿಮಿಷ ಕಣ್ಣಿಗೆ ಕಾಣದಿದ್ದರೆ ಈ ನಿನ್ನ ರಸಿಕ ದೇವರಾಜನ ಪ್ರಾಣ ಹೋದಂತಾಗುತ್ತದೆ. ಅದಕ್ಕೆ ನಿನಗೆ ಭೇಟಿ ಹೋಗಬೇಕಂತೇಳಿ ಬಕ ಪಕ್ಷಿ ಅಂತೆ ಆರ್ಯಾರಿ ಬಂದೆ ಈ ನಿನ್ನ ಹಂದರವನ್ನು ಚುಂಬಿಸಬೇಕೆಂದು. ಬೇಡ ದೇವರಾಜ, ಬೇಡ. ನಾವು ಮಾಡುತ್ತಿರುವ ಕಳವಿನ ಪ್ರೀತಿಗಾಗಿ ಈ ಸಮಾಜ ಜನಕ್ಕೆ ಏನಾದರೂ ಗೊತ್ತಾದ್ರೆ ಕೊನೆಗೆ ನನ್ನ ಅಣ್ಣಂದರಿಗೆ ಮಾನ ಮರ್ಯಾದೆ ಹಾಳಾಗಿ ಹೋಗುತ್ತದೆ. ಅಷ್ಟೇ ಅಲ್ಲ, ಅವರ ಮಾನ ಮರ್ಯಾದೆ ತೆಗೆದು ಹಾಕಿದಂತೆ ಆಗುತ್ತದೆ. ಹಿಂದೆ ನಾವಿಬ್ಬರು ಪ್ರೀತಿಯನ್ನು ಮಾಡಿದ್ದು ನಿಜ. ಆದಷ್ಟು ಬೇಗನೆ ನನ್ನ ಪ್ರೀತಿಯನ್ನು ನಿನ್ನ ಮನಸ್ಸಿನಿಂದ ಕಿತ್ತಾಕಿಬಿಡು. ಮೊದಲು ನಿಲ್ಲಿಂದ ಹೊರಟೋಗಿಬಿಡು ದೇವರಾಜ, ಹೊರಟೋಗಿಬಿಡು. ಅದು ಹೇಗೆ ಸಾಧ್ಯ ನಿರ್ಮಲಾ? ನಾವು ಕಟ್ಟಿರುವ ಪ್ರೀತಿ ಕಟ್ಟಡದ ದೊಡ್ಡದೊಂದು ಬಾಂಗಲಿಯಾಗಿ ಬೆಳೆದು ನಿಂತಿರುವಾಗ ಅದನ್ನು ಕಿತ್ತಾಕಿದ್ರು ಕೂಡ ಅದರ ನೆನಪು ಮರಳಿ ಕಳಿಸದು ಬಿಟ್ಟುತ್ತೆ. ನೋಡು ನಿರ್ಮಲಾ, ನೀನು ಏನೇ ಹೇಳಿದ್ರು ಸರಿ, ನಾನು ಮಾತ್ರ ನನ್ನ ಜೀವ ಇರೋವರೆಗೂ ನಿನ್ನನ್ನು ಕೈ ಬಿಡೋದಿಲ್ಲ, ಆಯ್ತೆ? ನೋಡಿ, ಈ ಪ್ರೀತಿಯ ಬಗ್ಗೆ ಇನ್ನೊಂದು ಸಲ ಭೇಟಿಯಾದಾಗ ನಾವು ಮಾತನಾಡೋಣ. ಈಗ ನನ್ನ ನೀರು ತೆಗೆದುಕೊಂಡು ಇದೇ ದಾರಿಯಲ್ಲಿ ಬಂದರೂ ಬರ್ಬೋದು. ಮೊದಲು ನೀವು ಇಲ್ಲಿಂದ ಹೊರಟೋಗಿ ದೇವರಾಜ. ನೋಡು ನಿರ್ಮಲಾ, ನಿನ್ನ ಪ್ರೀತಿಯನ್ನು ಅಂಬಲಿಸಿ ಬಂದ ಈ ದೇವರಾಜನು ಹಾಗೆ ಕಳಿಸೋದೆ. ಪ್ರೀತಿ ಪ್ರೇಮ ಅನುರಾಗ ಮೂಡಿ ಬರಲಿ ಈ ನಿನ್ನ ಬಾಯಿಂದ. ರೀ, ನನ್ನ ಮಾತು ಸ್ವಲ್ಪ ನೀವು ಕೇಳ್ರಿ. ನನ್ನ ಅಣ್ಣ ಬರುವ ಹೊತ್ತಾಯ್ತು. ನಿರ್ಮಲಾ, ನಿನ್ನಣ್ಣನಿಗೆ ಅಷ್ಟಾಕೆ ಪಡ್ತಿರುವೆ. ನಮ್ಮಂತ ಕಳಿಂದ ಪ್ರೀತಿ ಮಾಡೋ ಪ್ರಿಯಕರನು ಪಾರು ಮಾಡೋದಕ್ಕೆ ಬೀರ್ಲಿಂಗೇಶ್ವರ, ದುರ್ಗಾ ದೇವಿ, ಶರಣ ಬಸವೇಶ್ವರ ದೇವಿರುತ್ತಾನೆ. ಹಾಡು ಒಂದನ್ನು, ಈ ನಿನ್ನ ಪ್ರೀತಿಯ ಸವಿ ಜೇನನ್ನು ನಾನು ಸವಿದು ಧಾರಾಳವಾಗಿ ನಮ್ಮ ಮನೆ ಸೇರುತ್ತೇನೆ. ಅಯ್ಯೋ, ನಿಮಗೆ ಎಷ್ಟು ಹೇಳಿದ್ರು ತಿಳಿದುಕೊಳ್ಳಾರ್ದ ಶಕ್ತಿ ಇಲ್ಲದಂತಾಗಿದೆ. ನನ್ನ ಕಷ್ಟ ನಿಮಗೆ ಹೇಗೆ ಅರ್ಥವಾಗುತ್ತಿದೆ ದೇವರಾಜ? ಬನ್ನಿ, ನಿಮ್ಮ ಇಚ್ಛೆಯಂತೆ ನಿಮ್ಮ ಕೈ ಹಿಡಿದು ನಾನೀಗ ಹಾಡಿ ಕುಣಿತೇನೆ.
I love you. I love you. 1, 2, 3, 4. ಹೃದಯವೊಂದು ದೇಗುಲ ಪ್ರೀತಿಗೆ ದೇವರು ಹೃದಯವೊಂದು ದೇಗುಲ ಪ್ರೀತಿಗೆ ದೇವರು ಭಗವಂತನನ್ನು ಆರಾಧಿಸೋ ಭಗವಂತ ಮನಸ್ಸು ಆರಾಧಿಸೋ ಓ ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ I love you I love you ಏನಿದು ಛಾಯೆ ಏನಿದು ಮಾಯೆ ನಿನ್ನದೇ ಛಾಯೆ ಹೃದಯವೊಂದು ದೇಗುಲ ಪ್ರೀತಿಯೇ ದೇವರು ಹೃದಯವೊಂದು ದೇಗುಲ ಪ್ರೀತಿಯೇ ದೇವರು ಕಾಯವಾದ ಮನಸ್ಸ ಆರಾಧಿಸು ಕಾಯವಾದ ಮನಸ್ಸ ಆರಾಧಿಸು ಹಚ್ಚಿದರು ಬೇಡ ಅದಕ್ಕೆ ಸದಾ ನಿನ್ನ ವಿರಹವನ್ನು ಜೊತೆ ಕೇಳಿದೆ ಕಣ್ಣಲ್ಲಿ ನಿನ್ನ ನೆನಪೇ ಏನಿದು ಛಾಯೆ ನಿನ್ನದೇ ಮಾಯೆ ಲಾ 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 ನಿರ್ಮಲ ನೋಡಲೇ
ಆ ಬೋರಿನ ಹತ್ರ ನಿಮ್ಮ ಅಣ್ಣ ನೀರು ತಗೊಂಡು ಬಂದಂತಾಯ್ತು. ನಾನು ಇಲ್ಲೇ ನಿಂತರೆ ನಿನ್ನ ಜೀವಕ್ಕೆ ತುಂಬಾ ಅಪಾಯ. ಏಯ್, ನಾಳೆ ಮತ್ತೆ ಎಲ್ಲಾದರೂ ದಾರಿಯಾಗ ಇಬ್ರು ಬೆಟ್ಟಾಗೋಣಂತ. ನಾನು ಬರ್ಲೆ. ಬಾಯ್ ಬಾಯ್. ಗುಂಡಗಿರಿ ಅಂದ್ರೆ ನನಗೆ ಹಾಗಲ್ಲ, ನೋಡಿದೆ ನಾನು ಮಾಡಲ್ಲ, ಕೆಲಸ ಬರಲ್ಲ. ಛೇ, ನಾನೆಂತ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಾವಿಬ್ಬರು ನಾನೀಗ ಮೋಸವದೆ. ಅಡಕಿಗೆ ಹೋದ ಮಾನ ಆನೆ ಕೊಟ್ಟರು ಬರದಂತಾಗಿದೆ. ಈ ಸಮಾಜದಲ್ಲಿ ಮುಖ ಎತ್ತಿ ತಿರುಗಿದ್ದಾಗಿದೆ. ಒಂದು ವೇಳೆ ಈ ವಿಷಯ ನನ್ನ ಅಣ್ಣಂದ್ರಿಗೆ ಏನಾದರೂ ಗೊತ್ತಾದ್ರೆ ಖಂಡಿತವಾಗ್ಲೂ ಜೀವಂತವಾಗಿರುವುದಿಲ್ಲ. ನನ್ನ ಅಣ್ಣಂದ್ರು ಖಂಡಿತವಾಗ್ಲೂ ಜೀವಂತವಿರುವುದಿಲ್ಲ. ನಿರ್ಮಲ, ಯಾಕಮ್ಮ ಒಬ್ಬಳೆ ಮಾತನಾಡ್ತಾ ಬಿಸಿಲಲ್ಲಿ ಹೊತ್ತಿ ನಿಲ್ಲಿಸ ಬಿಟ್ಟಿಯಲ್ಲ? ಹಾ, ಮರದ ನೆಳೆಗೆ ಕುಳಿತುಕೊಳ್ಳಬಾರ್ದೆ? ಇಲ್ಲಣ್ಣ, ಇಷ್ಟೊತ್ತಿನವರೆಗೂ ಅಲ್ಲೇ ಕುಳಿತುಕೊಂಡಿದ್ದೆ. ನೀನು ಬಂದೆ ಅಂತ ಕಾಣ್ತು, ಅದಕ್ಕಾಗಿ ಎದ್ದು ಬಂದೇನಣ್ಣ, ಅಷ್ಟೇ. ಹೌದಮ್ಮ ತಂಗಿ. ಹಾ, ದೇವೇಗೌಡ್ರು ಹಾಳ ಮಗ ಒಂದು ಸ್ವಲ್ಪ ಮಾತನಾಡಿಸಿ ನಿಂತ, ಅದಕ್ಕೆ ಒಂದು ಸ್ವಲ್ಪ ತಡವಾಯ್ತಮ್ಮ ತಂಗಿ. ಬಾರಮ್ಮ ತಂಗಿ. ಹಾ, ಕೆರೆ ಕಟ್ಟೆ ಮೇಲೆ ಹೋಗಿ ಹಾಲ ಮರದ ಮಧ್ಯದಲ್ಲಿರುವ ಹಾಲ ಮರದಲ್ಲಿ ಕೆಳಗೆ ಕುಳಿತು ಊಟವನ್ನು ಮಾಡೋಣ. ಸರಿ ಅಣ್ಣ, ನಡೆಯಣ್ಣ, ಹೋಗೋಣ. ಬಾರಂಬಿ ಹೋನಾರ